ನಮಸ್ಕಾರ ವೀಕ್ಷಕರೇ, ನಮ್ಮ ಹೋಮಿಯೋಪತಿ ಕಾರ್ಯಕ್ರಮಕ್ಕೆ ಸಮಸ್ತ ಆಯುಷ್ ವಾಹಿನಿಯ ಎಲ್ಲಾ ವೀಕ್ಷಕರಿಗೂ ಸ್ವಾಗತ. ನಾನು ಅಂಬಿಕಾ. ವೀಕ್ಷಕರೇ, ಮಳೆಗಾಲದಲ್ಲಿ ಇದ್ದೀವಿ ನಾವು. ಈ ಒಂದು ಕಾಲದಲ್ಲಿ ಅನೇಕ ರೀತಿಯಾದಂತಹ ಆರೋಗ್ಯದ ಸಮಸ್ಯೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಕಾರಣ, ಇನ್ಫೆಕ್ಷನ್ಸ್ಗಳ ಹೆಚ್ಚಿರುತ್ತೆ ಅಂತ ಹೇಳ್ಬೋದು. ಮಳೆಗಳಲ್ಲಿ ನಮ್ಗೆ ತಾಕುವಂತಹ ಸೋಂಕುಗಳಿರ್ಬೋದು, ಈ ತರದ ಒಂದು ವಿಚಾರಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ನಾವು ನೋಡ್ತಾ ಇದ್ವಿ. ಚರ್ಮಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಅಲರ್ಜಿ ಆಗ್ಬೋದು, ಕಫ್ ಆಗ್ಬೋದು, ನೆಗಡಿ ಶೀತ ಅತಿ ಹೆಚ್ಚಾಗಿ ಕಂಡು ಬರುತ್ತೆ. ಇದ್ರ ಜೊತೆ ಜೊತೆಯಾಗಿ ಸೋರಿಯಾಸಿಸ್ ಎನ್ನುವಂತ ಒಂದು ಸಮಸ್ಯೆ ಕೂಡ ಕಂಡು ಬರ್ತಾ ಇದೆ. ಅದಕ್ಕೆ ಕಾರಣ ಏನು ಅಂತ ಹೇಳಿ ಹಲವಾರು ಜನರಿಗೆ ಗೊತ್ತೇ ಸಾಮಾನ್ಯವಾಗಿ ರಾತ್ರಿ ನನಗೆ ಏನು ಸಮಸ್ಯೆ ಇರಲಿಲ್ಲ ಡಾಕ್ಟರ್, ಆದ್ರೆ ಬೆಳಗಾಗುವಷ್ಟರಲ್ಲಿ ಚರ್ಮದಲ್ಲಿ ಏನೋ ವ್ಯತ್ಯಾಸ ಉಂಟಾಗಿದೆ ಅಂತ ಹೇಳ್ತಿರ್ತಾರೆ. ತುಂಬಾ ನಾವೇ ಇರುತ್ತೆ, ತುರಿಕೆ ಇರುತ್ತೆ, ಪುಡಿ ಪುಡಿಯಾಗಿ ಇರ್ತಾ ಇರುತ್ತೆ. ಯಾವ ರೀತಿಯಾದಂತ ಒಂದು ಸಮಸ್ಯೆ ಇದು ಅಂತ ಹೇಳಿಕೊಂಬತ್ತ ಏನ್ ಐಡೆಂಟಿಫೈಕೇಶನ್ ಅಂತೀವಲ್ಲ ನಾವು, ಅದನ್ನ ಮಾಡೋದಕ್ಕೂ ಕೂಡ ಅಸಾಧ್ಯ ಅನ್ಸುತ್ತೆ. ಕೊನೆಗೆ ವೈದ್ಯರ ಹತ್ರ ಬಳಿ ಹೋದಾಗ ಇದು ಸೋರಿಯಾಸಿಸ್ ಸಮಸ್ಯೆ ಅಂತ ಗೊತ್ತಾಗುತ್ತೆ. ಆದ್ರೆ ಯಾಕಾಗಿ ಬರುತ್ತೆ ಸೋರಿಯಾಸಿಸ್, ಯಾವ ರೀತಿಯಾದಂತಹ ಚಿಕಿತ್ಸೆಗಳನ್ನ ತೆಗೆದುಕೊಳ್ಬೇಕು, ಇದ್ರ ಜೊತೆಗೆ ಕಾರಣ ಒಂದು ನಾನು ಹೇಳದೆ ಇರುವ ಹಾಗೆ ಈ ಒಂದು ಇತ್ತೀಚಿನ ದಿನಗಳಲ್ಲಿ ರುಚಿ ರುಚಿಯಾದಂತಹ ಆಹಾರ ಸೇವನೆ ಮನುಷ್ಯರಲ್ಲಿ ಅತಿ ಹೆಚ್ಚಾಗಿ ಹೋಗ್ತಾ ಇದೆ. ಎಲ್ಲರೂ ಕೂಡ ಮಳೆಗಾಲದಲ್ಲಿ ಬಿಸಿ ಬಿಸಿಯಾಗಿ ಏನಾರು ತಿನ್ಬೇಕು ಅನ್ಸುತ್ತೆ, ಖಾರ ಖಾರ ಯುಕ್ತ ಆಹಾರ ಸೇವನೆ ಮಾಡ್ಬೇಕು ಅನ್ಸುತ್ತೆ. ಆದ್ರೆ ಈ ತರದ ಒಂದು ಆಹಾರ ಸೇವನೆಯೇ ಈ ತರದ ಒಂದು ಸೋರಿಯಾಸಿಸ್ ಸಮಸ್ಯೆಗಳನ್ನ ಹೆಚ್ಚು ಮಾಡುತ್ತಾ, ಹೀಗೆ ನಾನಾ ರೀತಿಯಾದಂತಹ ಪ್ರಶ್ನೆಗಳು ನಮ್ಮನ್ನ ಕಾಡೋದುಂಟು. ಅದ್ರ ಜೊತೆಗೆ ವಿಟಿಲಿಗೋ ಅನ್ನೋ ಕೂಡ ಸಮಸ್ಯೆ ಕೂಡ ನಾವು ತಗೊಂಡಿದೀವಿ ಇಂದಿನ ಕಾರ್ಯಕ್ರಮದಲ್ಲಿ. ಮತ್ತು ವಿಟಿಲಿಗೋ ಎರಡು ಸಮಸ್ಯೆಗಳನ್ನ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ನಮ್ಮ ಹೋಮಿಯೋಪತಿ ವೈದ್ಯರಾದಂತಹ ಡಾಕ್ಟರ್ ಸ್ನೇಹ ಅವರು. ಬನ್ನಿ, ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ. ಸೋರಿಯಾಸಿಸ್ ಆಗಿರ್ಬೋದು ಅಥವಾ ವಿಟಿಲಿಗೋ ಆಗಿರ್ಬೋದು ಸಾಕಷ್ಟು ಮಂದಿಯಲ್ಲಿ ಕಂಡು ಬರ್ತಾ ಇದೆ. ಮೊದಲನೇದಾಗಿ ನಾವು ಸೋರಿಯಾಸಿಸ್ ಬಗ್ಗೆ ಮಾತನಾಡೋದಾದ್ರೆ ಏನಿದು ಸೋರಿಯಾಸಿಸ್ ಅಂದ್ರೆ ಯಾಕೆ ಕಂಡು ಬರುತ್ತೆ? ಸೋರಿಯಾಸಿಸ್ ಆಗಿರ್ಬೋದು ಅಥವಾ ವಿಟಿಲಿಗೋ ಅಥವಾ ನಾವೇನು ಬಿಳಿ ಮಚ್ಚೆಗಳು ಅಥವಾ ತೊನ್ನು ಅಂತ ಏನ್ ಹೇಳ್ತೀವಿ, ಸೊ ಇವೆರಡೂ ಅಂತಂದ್ರೆ ಚರ್ಮಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಕೂಡ ಹೌದು, ಅಂದ್ರೆ ಚರ್ಮದಲ್ಲಿ ಕಾಣಿಸ್ಕೊಳ್ಳೋ ಅಂತ ಕಾಯಿಲೆಗಳು. ಆದ್ರೆ ಇವೆರಡಕ್ಕೂ ಮೂಲಭೂತ ಕಾರಣ ಏನಾಗುತ್ತೆ ಅಂತಂದ್ರೆ ನಮ್ಮ ದೇಹದಲ್ಲಿರುವಂತ ಇಮ್ಯುನಿಟಿ ಅಥವಾ ರೋಗ ನಿರೋಧಕ ಶಕ್ತಿ ಅಂತ ಏನ್ ಹೇಳ್ತೀವಿ, ಜೊತೆಗೆ ನಮ್ಮ ದೇಹದಲ್ಲಿರುವಂತ ಹಾರ್ಮೋನ್ಸ್ಗಳಲ್ಲಿ. ಸಾಕಷ್ಟು ಬಾರಿ ನಾವು ಬೇರೆ ಬೇರೆ ಸಂಚಿಕೆಗಳಲ್ಲಿ ಹಾರ್ಮೋನ್ ಸಮಸ್ಯೆಗಳ ಬಗ್ಗೆನೆ ಮಾತಾಡಿದ್ದೀವಿ. ಸೊ ನಮ್ಮ ದೇಹದಲ್ಲಿ ಒಂದು ಪ್ಯಾನ್ಕ್ರಿಯಸ್ ಗ್ರಂಥಿ ಆಗಿರ್ಬೋದು ಅಥವಾ ನಮ್ಮ ಅಡ್ರಿನಲ್ ಗ್ರಂಥಿ ಆಗಿರ್ಬೋದು, ಥೈರಾಯ್ಡ್ ಗ್ರಂಥಿ ಆಗಿರ್ಬೋದು, ಅದರ ಜೊತೆ ಜೊತೆಗೆ ಈ ಕೊಬ್ಬು ಇರುವಂತ ಜಾಗ ಅಂದ್ರೆ ಚರ್ಮದ ಕೆಳಗಡೆ ಇರುವಂತದ್ದೇ ಕೊಬ್ಬಿನಂಶ, ಸೊ ಅಲ್ಲಿಂದ ಉತ್ಪತ್ತಿ ಆಗುವಂತಹ ಹಾರ್ಮೋನ್ಸ್ ಆಗಿರ್ಬೋದು, ಜೊತೆಗೆ ಮೆದುಳಲ್ಲಿ ಉತ್ಪತ್ತಿ ಆಗುವಂತಹ ಹಾರ್ಮೋನ್ಸ್ ಆಗಿರ್ಬೋದು. ಸೊ ಹೀಗೆ ಈ ಹಾರ್ಮೋನ್ಸ್ಗಳಲ್ಲಿ ಯಾವಾಗ ವ್ಯತ್ಯಾಸಗಳಾಗ್ತಾ ಹೋಗುತ್ತೋ ಆಗ ಕೂಡ ಚರ್ಮದಲ್ಲಿ ಏನಾಗುತ್ತೆ, ಹಲವಾರು ಚರ್ಮದ ಸಮಸ್ಯೆಗಳಲ್ಲಿ ನಾವು ನೋಡುತ್ತಾ ಹೋಗುವಂಥದ್ದು. ಸೊ ಅದರಲ್ಲಿ ಒಂದಾಗಿರುವಂಥದ್ದು ತೊನ್ನು ಅಥವಾ ವೈಟ್ ಪ್ಯಾಚಸ್ ಅಂತ ನಾವು ಹೇಳ್ಬೋದು. ಇನ್ನು ಸೋರಿಯಾಸಿಸ್ ಏನಾಗುತ್ತೆ ಅಂದರೆ, ನಾನು ಆಗಲೇ ಹೇಳ್ದಂಗೆ ನಮ್ಮ ದೇಹದಲ್ಲಿರುವಂಥ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತಾ ಇದೆ, ಜೊತೆಗೆ ನಮ್ಮ ಚರ್ಮದ ಒಳಗಡೆ ಇರುವಂತ ಪ್ರತಿ ಒಂದು ಲೇಯರ್ಸ್, ಈಗ ನಮ್ಮ ಚರ್ಮದಲ್ಲಿ ಒಂದು 6 ರಿಂದ 7 ಲೇಯರ್ ನೋಡ್ತಾ ಹೋದ್ವಿ ಅಂತಂದ್ರೆ, ಈ 7 ಲೇಯರ್ ಒಳಗಡೆ ಇರುವಂತ ಬಿಳಿ ರಕ್ತ ಕಣಗಳು ಯಾವಾಗ ಕಡಿಮೆ ಆಗ್ತಾ ಹೋಗುತ್ತೋ ಆಗ ಏನಾಗುತ್ತೆ, ನಮ್ಮ ಚರ್ಮಕ್ಕೆ ಏನಾಗುತ್ತೆ, ಇನ್ಫೆಕ್ಷನ್ ಆಗ್ತಾ ಹೋಗುತ್ತೆ. ಸೊ ಈ ಇನ್ಫೆಕ್ಷನ್ ಏನಾಗುತ್ತೆ, ಕೆಲವೊಂದ್ಸತಿ ತುಂಬಾನೇ ತುರಿಕೆ ಆಗುವಂಥದ್ದು, ನವೆ ಇರುವಂಥದ್ದು, ಉರಿ ಆಗುವಂಥದ್ದು, ಜೊತೆಗೆ ಸ್ಟಾರ್ಟಿಂಗ್ ಅಲ್ಲಿ ಚಿಕ್ಕ ಚಿಕ್ಕ ಗುಳ್ಳೆಗಳಾಗುವಂಥದ್ದು. ಸೊ ಚರ್ಮದ ಮೇಲೆ ಗುಳ್ಳೆಗಳಾಗುವಂಥದ್ದು ಸರ್ವೇ ಸಾಮಾನ್ಯ ಅಂತ ನಾವು ಭಾವಿಸ್ತೀವಿ, ಯಾಕಂದ್ರೆ ಹಲವಾರು ಸತಿ ನಾವು ಅದನ್ನ ಮೊಡವೆಗಳು ಅನ್ಕೊಳ್ತೀವಿ, ಕೈಯಲ್ಲಿ ಮೊಡವೆಗಳಾಗಿದೆ, ಕಾಲಲ್ಲಿ ಮೊಡವೆಗಳಾಗಿದೆ ಅಂತ. ಬಟ್ ಈಗ ಮೊಡವೆಗಳ ಆಕಾರದಲ್ಲಿ ಕಾಣಿಸ್ಕೊಳ್ಳುವಂಥ ಗುಳ್ಳೆಗಳೇನಾಗುತ್ತೆ, ಅದ್ರ ಮೇಲೆ ಸಿಪ್ಪೆ ಥರ ಉದುರ್ತಾ ಇತ್ತು, ಹೊಟ್ಟು ಥರ ಉದುರ್ತಾ ಇತ್ತು ಅಥವಾ ಸಿಪ್ಪೆ ಸುಲಿತಾ ಇತ್ತು ಚರ್ಮದ ಮೇಲೆ ಅಂತಂದಾಗ ಖಂಡಿತವಾಗ್ಲೂ ಅದು ಸೋರಿಯಾಸಿಸ್ ಆಗಿರುತ್ತೆ. ಸೊ ಸೋರಿಯಾಸಿಸ್ ಅನ್ನುವಂಥದ್ದು ಒಂದು ಆಟೋ ಇಮ್ಯೂನ್ ಡಿಸಾರ್ಡರ್, ಅಂದರೆ ನಮ್ಮ ದೇಹದಲ್ಲಿರುವಂತಹ ಬಿಳಿ ರಕ್ತ ಕಣಗಳು ತಂತಾನೇ ಕಡಿಮೆ ಆಗ್ತಾ ಹೋಯಿತು ಅಥವಾ ಬಿಳಿ ರಕ್ತ ಕಣಗಳ ಸಂಖ್ಯೆ ಕರೆಕ್ಟಾಗಿದ್ರೂ ಬಿಳಿ ರಕ್ತ ಕಣಗಳು ಆಕ್ಟಿವೇಟ್ ಆಗ್ತಿರ್ಲಿಲ್ಲ ಆ ಟೈಮಿಗೆ ಅಂತಂದಾಗ ಖಂಡಿತವಾಗ್ಲೂ ಈ ಸ್ಕಿನ್ ಇನ್ಫೆಕ್ಷನ್ ಕಾಣಿಸ್ಕೊಳ್ತಾ ಹೋಗುವಂಥದ್ದು. ಜೊತೆಗೆ ಈ ಸೋರಿಯಾಸಿಸ್ ಅನ್ನುವಂಥದ್ದು ದೇಹದ ಪೂರ್ತಿ ಹರಡುವಂಥದ್ದು ಒಂದು, ಜೊತೆಗೆ ದೇಹದಲ್ಲಿ ಒಂದು ಭಾಗದಲ್ಲಿ ಮಾತ್ರ ಕಾಣಿಸ್ಕೊಳತ್ತೆ ಅಂತ ಹೇಳೋಕ್ಕಾಗಲ್ಲ. ನಮ್ಮ ತಲೆಯಲ್ಲಿ ಹೊಟ್ಟಾಗಿ ಕಾಣಿಸ್ಕೊಳ್ಳುವಂಥದ್ದು, ಪಾದದಲ್ಲಿ ಹಿಮ್ಮಡಿಯಲ್ಲಿ ಬಿರುಕುಗಳಾಗಿ ಕಾಣಿಸ್ಕೊಳ್ಳೋದು ಕೂಡ ಸೋರಿಯಾಸಿಸ್ ಆಗಿರುತ್ತೆ. ಅಷ್ಟರ ಮಟ್ಟಿಗೆ ದೊಡ್ಡ ಆಕಾರದಲ್ಲಿ ನಮ್ಮ ಚರ್ಮ ಇರೋದ್ರಿಂದ, ಸೊ ಯಾವುದೇ ಭಾಗದಲ್ಲಿ ಚರ್ಮದಲ್ಲಿ ಇನ್ಫೆಕ್ಷನ್ ಕಾಣಿಸ್ಕೊಂಡಾಗ ಕೆಲವೊಂದು ಸತಿ ಏನಾಗುತ್ತೆ, ನಾವು ಹಲವಾರು ಸತಿ ಆಯಿಂಟ್ಮೆಂಟ್ಗಳನ್ನು ಬಳಸ್ತಾ ಇರ್ತೀವಿ, ಕ್ರೀಮ್ಗಳನ್ನು ಬಳಸ್ತಾ ಇರ್ತೀವಿ.
ಸೊ ಈ ಕ್ರೀಮ್ಗಳು ನಮ್ಮ ಸ್ಕಿನ್ಗೆ ಅನುಗುಣವಾಗಿರುತ್ತೋ ಇಲ್ವೋ ಅಥವಾ ಸೂಕ್ತವಾಗಿರುತ್ತೋ ಇಲ್ವೋ ನೋಡ್ದೇನೆ ಹಚ್ಚಿದಾಗ ಏನಾಗುತ್ತೆ, ಆಗ ಕೂಡ ಆ ಒಂದು ಚರ್ಮದ ಸಮಸ್ಯೆಗಳು ಸೋರಿಯಾಸಿಸ್ಗೆ ತಿರುಕೊಡುವಂಥ ಚಾನ್ಸಸ್ ಕೂಡ ಇರುತ್ತೆ. ಖಂಡಿತ ಡಾಕ್ಟರ್. ಎಸ್ ವೀಕ್ಷಕರೇ, ಸೋರಿಯಾಸಿಸ್ ಮತ್ತು ವಿಟಿಲಿಗೋ ಸಮಸ್ಯೆಯನ್ನು ಕುರಿತಾಗಿ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ನಿಮಗೆ ಯಾವುದೇ ರೀತಿಯಾದಂಥ ಆರೋಗ್ಯದ ಸಮಸ್ಯೆಗಳು ಎದುರಾಗಿದ್ದಲ್ಲಿ ನೀವು ಕೂಡ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಕರೆ ಮಾಡ್ಬೋದು. ಕರೆ ಮಾಡುವಂತಹ ದೂರವಾಣಿ ಸಂಖ್ಯೆ ಬರ್ತಾ ಇದೆ. ನುರಿತ ವೈದ್ಯರಿದ್ದಾರೆ ನಮ್ಮ ಜೊತೆಗೆ, ಡಾಕ್ಟರ್ ಸ್ನೇಹ ಅವರು. ಡಾಕ್ಟರ್ ಸ್ನೇಹ ಅವ್ರನ್ನ ನೀವು ನೇರವಾಗಿ ಭೇಟಿ ಮಾಡಬೇಕು ಅಂತ ಹೇಳಿದ್ರೆ ಬೆಂಗಳೂರಿನ ಮಲ್ಲೇಶ್ವರಂ ಶಾಖೆಯಲ್ಲಿ ಅವರು ಲಭ್ಯವಿರ್ತಾರೆ. ವೀಕ್ಷಕರೇ, ಬೆಂಗಳೂರಿನಲ್ಲಿ ಮಲ್ಲೇಶ್ವರಂ ಮತ್ತು ಜಯನಗರ ಎರಡು ಕಡೆ ನಮ್ಮ ಹೋಮಿಯೋಪತಿ ಶಾಖೆಗಳಿವೆ. ಇನ್ನು ದಾವಣಗೆರೆ, ಹುಬ್ಬಳ್ಳಿ, ಕಲಬುರಗಿ, ಹಾಸನ, ಶಿವಮೊಗ್ಗ, ಮೈಸೂರು, ಹೀಗೆ ಕರ್ನಾಟಕದೆಲ್ಲೆಡೆ ನಮ್ಮ ಹೋಮಿಯೋಪತಿ ಶಾಖೆಗಳಿವೆ. ತಮಗೆ ಯಾವುದೇ ರೀತಿಯಾದಂಥ ಆರೋಗ್ಯದ ಸಮಸ್ಯೆಗಳು ಎದುರಾಗಿದ್ದಲ್ಲಿ ತಮ್ಮ ಹತ್ತಿರದ ಶಾಖೆಗೆ ಹೋಗಿ ಭೇಟಿ ನೀಡಿ ಖಂಡಿತವಾಗ್ಲೂ ಯಾವುದೇ ರೀತಿಯಾದಂಥ ಅಡ್ಡ ಪರಿಣಾಮ ಇಲ್ಲದೇ ಇರುವಂಥ ನೈಸರ್ಗಿಕವಾದಂಥ ಚಿಕಿತ್ಸೆಯನ್ನು ಕೊಡಲಾಗುತ್ತೆ. ಎಸ್ ಡಾಕ್ಟರ್, ಇನ್ನು ಸೋರಿಯಾಸಿಸಲ್ಲಿ ಏನಾದರೂ ಟೈಪ್ಸ್ಗಳು ಅಥವಾ ವಿಧಗಳು ಅಥವಾ ಇಂಥದ್ದೇ ಜಾಗದಲ್ಲಿ ಬರುತ್ತೆ ಈ ಸೋರಿಯಾಸಿಸ್ ಅಂತ ಏನಾದರೂ ಐಡೆಂಟಿಫೈ ಮಾಡಬಹುದಾ? ಖಂಡಿತವಾಗ್ಲೂ, ನಾನು ಆಗಲೇ ಹೇಳ್ದಂಗೆ ಸ್ಕ್ಯಾಲ್ಪಿಂದ ಹಿಡಿದು ಪಾದಗಳವರೆಗೂ ಈ ಸೋರಿಯಾಸಿಸ್ ನಾವು ನೋಡ್ಬೋದು. ಎಂತಂದರೆ ಸ್ಕ್ಯಾಲ್ಪಲ್ಲಿ ಅಥವಾ ಅಕಸ್ಮಾತಾಗಿ ನಾವು ಹಲವಾರು ಟೈಮಾಗಿ ಇತ್ತೀಚೆಗೆ ನೋಡ್ತಾ ಇದ್ದೀವಿ, ಈಗ ಟೀನೇಜರ್ಸ್ ಆಗಿರ್ಬೋದು ಅಥವಾ ಮಕ್ಕಳಲ್ಲಿ ಆಗಿರ್ಬೋದು ಅಥವಾ ವೃದ್ಧರಲ್ಲಾಗಿರ್ಬೋದು ಅಥವಾ ಮಧ್ಯಮ ವಯಸ್ಕರಲ್ಲಿ ಆಗಿರ್ಬೋದು. ಸೊ ಇವರಲ್ಲಿ ಏನಾಗ್ತಾ ಇದೆ ಅಂದ್ರೆ ವಿಪರೀತ ಹೊಟ್ಟು ಬರುವಂತದ್ದು. ಸೊ ಇವಾಗ ಇತ್ತೀಚಿನ ದಿನಗಳಲ್ಲಿ ಹೇಗಿದೆ ಅಂತಂದ್ರೆ ಹೊಟ್ಟು ಅಂತಂದ್ರೆ ಅನ್ಹೈಜೀನ್, ಅಂತಂದ್ರೆ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿಲ್ಲ, ಅಂದ್ರೆ ಕೂದಲುಗಳ ಆರೈಕೆ ಕರೆಕ್ಟಾಗಿ ಮಾಡ್ತಾ ಇಲ್ಲ ಅಂತಂದಾಗ ಆಗ ಡ್ಯಾಂಡ್ರಫ್ ಕಾಣಿಸ್ಕೊಳುತ್ತೆ, ಹೊಟ್ಟು ಕಾಣಿಸ್ಕೊಳುತ್ತೆ ಅನ್ಕೊಳ್ತಾರೆ. ಬಟ್ ಈ ರೀತಿ ಹೊಟ್ಟು ಪದೇ ಪದೇ ಕಾಣಿಸ್ಕೊಳ್ತಾ ಇತ್ತು, ಜೊತೆಗೆ ಪೇಪರ್ ಆಕಾರದಲ್ಲಿ ಅಕಸ್ಮಾತ್ ಏನಾದರೂ ಈ ಹೊಟ್ಟು ತುಂಬ ಬರ್ತಾ ಇತ್ತು, ಜೊತೆಗೆ ಹಿಟ್ ಹಿಟ್ಟಾಗಿ ಹೊಟ್ಟು ಕಾಣಿಸ್ಕೊಳ್ತಾ ಇತ್ತು ತಲೆಯಲ್ಲಿ ಅಂತಂದಾಗ ಖಂಡಿತವಾಗ್ಲೂ ಅದು ಮೊದಲನೇ ಚಿಹ್ನೆ ಇರುತ್ತೆ, ಅಂದರೆ ಸೈನ್ ಇರುತ್ತೆ ಸೋರಿಯಾಸಿಸ್ ಬರುವಂಥದ್ದು. ಸೊ ಅದಕ್ಕೆ ನಾವು ಸ್ಕ್ಯಾಲ್ಪ್ ಸೋರಿಯಾಸಿಸ್ ಅಂತ ಹೇಳ್ತೀವಿ. ಸೊ ಈ ಹೊಟ್ಟು ಬರೋದ್ರ ಜೊತೆ ಜೊತೆಗೆ ಅಕಸ್ಮಾತ್ ಆಗಿ ಚಿಕ್ಕ ಚಿಕ್ಕ ಗುಳ್ಳೆಗಳು ಕಾಣಿಸ್ಕೊಳ್ತಾ ಇತ್ತು ತಲೆ ಒಳಗಡೆ ಆಗಿರ್ಬೋದು, ಅಥವಾ ಕೆಲವೊಂದ್ಸತಿ ಏನಾಗುತ್ತೆ ಈ ಹೊಟ್ಟು ಬೆನ್ನ ಮೇಲೆ ಬಿದ್ದಾಗ ಅಥವಾ ಅಕಸ್ಮಾತ್ ಆಗಿ ಹೊಟ್ಟೆ ಅನ್ನೋದು ಭುಜದ ಮೇಲೆ ಬಿದ್ದಾಗ ಆ ಭಾಗದಲ್ಲಿ ಕೂಡ ಗುಳ್ಳೆಗಳಾಗಿ ಕಾಣಿಸ್ಕೊಳ್ತಾ ಹೋಗುತ್ತೆ. ಸೊ ಈ ರೀತಿ ಹೊಟ್ಟು ಕಾಣಿಸ್ಕೊಳ್ತಾ ಇತ್ತು ಅಂದರೆ ಖಂಡಿತವಾಗ್ಲೂ ಅದು ಸ್ಕ್ಯಾಲ್ಪ್ ಸೋರಿಯಾಸಿಸ್ ಇರುತ್ತೆ ಅಂತ ಹೇಳ್ಬೋದು. ಅದರ ಜೊತೆ ಜೊತೆಗೆ ನಾವು ಎರಡನೇದಾಗಿ ನೋಡುವಂಥ ಸೋರಿಯಾಸಿಸ್ ಏನು ಅಂತಂದರೆ ಪ್ಲೇಕ್ ಸೋರಿಯಾಸಿಸ್ ಅಂತ ನೋಡ್ತೀವಿ. ಸೊ ಈ ಪ್ಲೇಕ್ ಸೋರಿಯಾಸಿಸ್ ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುವಂಥ ಸೋರಿಯಾಸಿಸ್. ಸೊ ಈಗ ಸುಮಾರು ಒಂದು 100 ಜನ ಸೋರಿಯಾಸಿಸ್ ಪೇಷಂಟ್ ನೋಡಿದ್ರೆ ಅಟ್ಲೀಸ್ಟ್ ಒಂದು 50-60% ಜನರಲ್ಲಿ ಈ ಪ್ಲೇಕ್ ಸೋರಿಯಾಸಿಸ್ ಅನ್ನು ನಾವು ನೋಡ್ತಾ ಹೋಗ್ತೀವಿ. ಸೊ ಈ ಪ್ಲೇಕ್ ಸೋರಿಯಾಸಿಸ್ ಅನ್ನುವಂಥದ್ದು ಏನಾಗುತ್ತೆ ಅಂದರೆ ಈ ಮಚ್ಚೆಗಳು ಏನಾಗುತ್ತೆ ಕಪ್ಪಾಗಿ ಮಚ್ಚೆಗಳಾಗಿರ್ಬೋದು ಅಥವಾ ಕಂದು ಬಣ್ಣದ ಬ್ರೌನ್ ಪ್ಯಾಚಸ್ ಆಗಿರ್ಬೋದು ಅಥವಾ ರೆಡ್ ಪ್ಯಾಚಸ್ ಆಗಿರ್ಬೋದು. ಸೊ ಈ ಪ್ಯಾಚಸ್ಗಳು ಮಚ್ಚೆಗಳೇನಾಗುತ್ತೆ ದೇಹದ ಪೂರ್ತಿ ಹರಡುವಂಥದ್ದು, ಜೊತೆಗೆ ಚರ್ಮವನ್ನು ತುಂಬಾ ದಪ್ಪ ಮಾಡುವಂಥದ್ದು, ಜೊತೆಗೆ ಈ ಪ್ಲೇಕ್ ಸೋರಿಯಾಸಿಸಲ್ಲಿ ಏನಾಗುತ್ತೆ ಅಂದರೆ ಹೊಟ್ಟು ವಿಪರೀತವಾಗಿ ಉದುರ್ತಾ ಇರುತ್ತೆ. ಸೊ ಈ ಮಚ್ಚೆಗಳು ಏನಾಗ್ತಾ ಇರುತ್ತೆ, ಸೊ ಈ ಮಚ್ಚೆಗಳ ಮೇಲೆ ಸಿಪ್ಪೆ ಥರ ಸುಲಿತಾ ಇರುತ್ತೆ ಆಲ್ ದಿ ಟೈಮ್, ಜೊತೆಗೆ ಈ ಚರ್ಮ ತುಂಬಾ ದಪ್ಪ ಇರ್ತಾ ಹೋಗುತ್ತೆ, ವಿಪರೀತ ನವೆ ಇರುವಂಥದ್ದು ಈ ಪ್ಲೇಕ್ ಸೋರಿಯಾಸಿಸಲ್ಲಿ ನಾವು ನೋಡ್ಬೋದು. ಜೊತೆಗೆ ಈ ಪ್ಲೇಕ್ ಸೋರಿಯಾಸಿಸ್ ಏನಾಗುತ್ತೆ ಅಂದರೆ ಇದೇ ದೇಹದಲ್ಲಿ ಇದೇ ಭಾಗದಲ್ಲಿ ಕಾಣಿಸ್ಕೊಳತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಮುಖದ ಮೇಲೆ ಕಾಣಿಸ್ಕೊಂಡು ದೇಹ ಪೂರ್ತಿ ಹರಡುವಂಥದ್ದು ಆಗ್ಬೋದು, ಅಥವಾ ಕಾಲಲ್ಲಿ ಮಾತ್ರ ಕಾಣಿಸ್ಕೊಂಡು ಹೊಟ್ಟೆ ಬೆನ್ನು ಎದೆ ಅಥವಾ ಕೈ ಮೇಲೆ ಕೂಡ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಇದು ಎರಡನೇ ರೀತಿಯಾಗಿ ನೋಡುವಂಥ ಸೋರಿಯಾಸಿಸ್ ಆಗಿರುತ್ತೆ. ಇನ್ನು ಮೂರನೇದಾಗಿ ನಾವು ನೋಡುವಂಥ ಸೋರಿಯಾಸಿಸ್ ಎರಿಥ್ರೋಡರ್ಮಿಕ್ ಸೋರಿಯಾಸಿಸ್ ಅಂತ ಹೇಳ್ಬೋದು. ಸೊ ಈ ಎರಿಥ್ರೋಡರ್ಮಿಕ್ ಸೋರಿಯಾಸಿಸ್ ಅಂದರೆ ಏನಾಗುತ್ತೆ ಅಂದರೆ ಇದು ಕಾಣುವಂಥದ್ದು ಈಗ ನಾಗಲೇ ಹೇಳ್ತಾ ಇದ್ದೆ 50-60% ಅಷ್ಟು ಪ್ಲೇಕ್ ಸೋರಿಯಾಸಿಸ್ ನೋಡ್ತಾ ಹೋದ್ವಿ ಅಂದರೆ ಕೇವಲ ಒಂದು 10-15% ಅಷ್ಟು ಜನರಲ್ಲಿ ಮಾತ್ರನೇ ಈ ಎರಿಥ್ರೋಡರ್ಮಿಕ್ ಸೋರಿಯಾಸಿಸ್ ನಾವು ನೋಡುವಂಥದ್ದು. ಸೊ ಈ ಎರಿಥ್ರೋಡರ್ಮಿಕ್ ಸೋರಿಯಾಸಿಸ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಇನ್ಫ್ಲಮೇಷನ್ ಅಂದ್ರೆ ಸ್ಕಿನ್ ಏನಾಗುತ್ತೆ ವಿಪರೀತ ಕೆಂಪಗಾಗ್ತಾ ಹೋಗುತ್ತೆ, ಅದರ ಜೊತೆಗೆ ವಿಪರೀತ ನವೆ ಇರುವಂಥದ್ದು, ಸ್ಕಿನ್ ಮುಟ್ಲಿಕ್ಕೆ ಚರ್ಮ ಮುಟ್ಲಿಕ್ಕೆ ತುಂಬಾನೇ ಬಿಸಿ ಇರುವಂಥದ್ದು, ಚಿಕ್ಕ ಚಿಕ್ಕ ಕೆಂಪಾಗಿ ಗುಳ್ಳೆಗಳು ಬರುವಂಥದ್ದು, ಜೊತೆಗೆ ಈ ಗುಳ್ಳೆಗಳೇನಾಗುತ್ತೆ ಗುಳ್ಳೆಗಳ ಮೇಲೆ ಕೂಡ ವಿಪರೀತ ಹೊಟ್ಟು
ಬರುವಂಥದ್ದು. ಬಟ್ ಪ್ಲೇಕ್ ಸೋರಿಯಾಸಿಸ್ ಅನ್ನ ಕಂಪೇರ್ ಮಾಡಿದ್ರೆ ಎರಿಥ್ರೋಡರ್ಮಿಕ್ ಸೋರಿಯಾಸಿಸ್ ಅಲ್ಲಿ ಏನಾಗುತ್ತೆ, ಹೊಟ್ಟು ಉದುರೋದು ಕಡಿಮೆ ಆಗುತ್ತೆ. ಆದರೆ ಇದರಲ್ಲಿ ಇನ್ಫೆಕ್ಷನ್ ರೇಟ್ ಬಹಳ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ, ಎಷ್ಟೋ ಜನಕ್ಕೆ ಏನಾಗುತ್ತೆ, ಈ ಚರ್ಮದಲ್ಲಿ ರಕ್ತ ಸಂಚಾರದಲ್ಲಿ ಹೆಚ್ಚು ಕಡಿಮೆ ಆಗಿ ತದನಂತರ ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸಸ್ ಕೂಡ ಈ ಎರಿಥ್ರೋಡರ್ಮಿಕ್ ಸೋರಿಯಾಸಿಸ್ ಇರುತ್ತೆ. ಸೊ ಚರ್ಮ ಒಂದು ಕಡೆ ಆಯಿತು ಅಂದರೆ ಹಾರ್ಟ್ ಒಂದು ಕಡೆ ಆಗಿರುತ್ತೆ. ಆದರೂ ಕೂಡ ಚರ್ಮದಲ್ಲಿ ಸಮಸ್ಯೆಗಳಾದಾಗ ಏನಾಗುತ್ತೆ ಅಂತಂದರೆ, ಇದು ಒಂದು ಆಟೋಇಮ್ಯೂನ್ ಡಿಸಾರ್ಡರ್ ಇರೋದ್ರಿಂದ ಚರ್ಮದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ವ್ಯತ್ಯಾಸ ಆಗೋದ್ರಿಂದ ಹೃದಯದ ಮೇಲೆ ಏನಾಗುತ್ತೆ ಆತಂಕ ಅಥವಾ ಅದರ ಮೇಲೆ ಬೀಳುವಂಥ ಒತ್ತಡ ಅತಿ ಹೆಚ್ಚಾಗ್ತಾ ಇದ್ದಂಗೆ ಆಗ ಹೃದಯಾಘಾತ ಆಗುವಂಥ ಚಾನ್ಸಸ್ ಇರುತ್ತೆ. ಅದನ್ನು ಹೊರತುಪಡಿಸಿದ್ರೆ ನಾವು ನೋಡುವಂಥದ್ದು ಪಸ್ಟ್ಯುಲಾರ್ ಸೋರಿಯಾಸಿಸ್ ಅಂತ. ಸೊ ಈ ಪಸ್ಟ್ಯುಲಾರ್ ಸೋರಿಯಾಸಿಸ್ ಏನಾಗುತ್ತೆ ಅಂದರೆ, ಇದು ಕೂಡ ಒಂದು ರೀತಿಯಾದ ಸೋರಿಯಾಸಿಸ್ ಇರುತ್ತೆ. ಜೊತೆಗೆ ಈ ಹೆಸರೇ ಸೂಚಿಸಿದಂಗೆ ಪಸ್ ಅಂತಂದಾಗ ಕೀವು. ಸೊ ಪ್ಲೇಕ್ ಸೋರಿಯಾಸಿಸ್ ಆಗಿರ್ಬೋದು, ಎರಿಥ್ರೋಡರ್ಮಿಕ್ ಸೋರಿಯಾಸಿಸ್ ಆಗಿರ್ಬೋದು, ಇವುಗಳಲ್ಲಿ ಕೇವಲ ಗುಳ್ಳೆಗಳಾಗಿರ್ಬೋದು ಅಥವಾ ಮಚ್ಚೆಗಳಾಗಿ ನಾವು ನೋಡ್ತಾ ಇರ್ತೀವಿ. ಆದರೆ ಪಸ್ಟ್ಯುಲಾರ್ ಸೋರಿಯಾಸಿಸ್ ಅಲ್ಲಿ ಕೀವು ಕಟ್ಟಿರುವಂಥ ಗುಳ್ಳೆಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಜೊತೆಗೆ ಈ ಕೀವು ಕಟ್ಟಿರುವಂಥ ಗುಳ್ಳೆಗಳೇನಾಗುತ್ತೆ, ದೇಹದ ಪೂರ್ತಿ ಹರಡುವಂಥ ಚಾನ್ಸಸ್ ಇರುತ್ತೆ. ಜೊತೆಗೆ ಈ ಕೀವು ಅಕಸ್ಮಾತ್ ಏನಾದರೂ ಒಡ್ಕೊಂಡು ಹೋಯಿತು ಅಥವಾ ವಿಪರೀತ ನವೇ ಇರೋದ್ರಿಂದ ತುಂಬ ಜೋರಾಗಿ ಕೆರೆದಾಗ ಏನಾಗುತ್ತೆ, ಆ ಪಸ್ಸು ಹೊರಗಡೆ ಬಂತು, ಆ ಪಸ್ಸು ಅವ್ರ ದೇಹದಲ್ಲಿ ಬೇರೆ ಕಡೆ ಸ್ಪ್ರೆಡ್ ಆಯಿತು ಅಂತಂದಾಗ ಆ ಭಾಗದಲ್ಲಿ ಕೂಡ ಸೋರಿಯಾಸಿಸ್ ಸ್ಟಾರ್ಟ್ ಆಗುವಂಥದ್ದು. ಸೊ ಇದು ನಾಲ್ಕನೇ ಥರದ ಸೋರಿಯಾಸಿಸ್ ಆಗಿರುವಂಥ ಪಸ್ಟ್ಯುಲಾರ್ ಸೋರಿಯಾಸಿಸ್. ಸೊ ಈ ಪಸ್ಟ್ಯುಲಾರ್ ಸೋರಿಯಾಸಿಸ್ ಅಲ್ಲಿ ಏನಾಗುತ್ತೆ ಅಂತಂದರೆ, ದೇಹದ ಪೂರ್ತಿ ಪಸ್ ಸೆಲ್ಸ್ಗಳು, ಪಸ್ ಕೀವು ಬರುವಂಥ ಸೆಲ್ಸ್ಗಳು ಅತಿ ಹೆಚ್ಚಾಗೋದ್ರಿಂದ, ಜೊತೆಗೆ ಬಿಳಿ ರಕ್ತ ಕಣಗಳು ಬಹಳ ಬಹಳ ಕಡಿಮೆ ಆಗೋದ್ರಿಂದ ಏನಾಗುತ್ತೆ ಅಂತಂದರೆ, ದೇಹದ ಪೂರ್ತಿ ಪಾಯ್ಸನ್ ಹರಡುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನಾವು ಸೆಪ್ಟಿಸೀಮಿಯಾ ಅಂತ ಹೇಳ್ತೀವಿ. ಸೊ ತುಂಬಾ ರೇರ್ ಆಗಿ ಈ ಪಸ್ಟ್ಯುಲಾರ್ ಸೋರಿಯಾಸಿಸಲ್ಲಿ ಈ ಸೆಪ್ಟಿಸೀಮಿಯಾ ಆಗಿ ಸುಮಾರು ಜನ ಸತ್ತೋಗಿರುವಂಥದ್ದು ನಾವು ನೋಡ್ತೀವಿ. ಸೊ ಪಸ್ಟ್ಯುಲಾರ್ ಸೋರಿಯಾಸಿಸ್ ಅನ್ನುವಂಥದ್ದು ಸ್ವಲ್ಪ ಡೇಂಜರ್ ಅಂತಾನೆ ಹೇಳ್ಬೋದು ಸೋರಿಯಾಸಿಸ್ ಅಲ್ಲಿ. ತದನಂತರ ನಾವು ನೋಡುವಂಥದ್ದು ಪಾಮಾರ್ ಸೋರಿಯಾಸಿಸ್ ಅಂತ. ಸೊ ಈ ಪಾಮಾರ್ ಸೋರಿಯಾಸಿಸ್ ಅನ್ನುವಂಥದ್ದು ಹೆಸರು ಹೇಳ್ದಂಗೆ ಪಾಮ್ ಅಂತಂದಾಗ ಅಂಗೈ. ಸೊ ಅಂಗೈಯಲ್ಲಿ ಸುಮಾರು ಜನ ನಾವು ನೋಡ್ಬೋದು, ಈಗ ಸೋಪ್ಗಳ ಬದಲಾವಣೆಗಳಾಯಿತು ಅಥವಾ ಪಾತ್ರೆ ಹಚ್ಚುವಂಥ ಸೋಪ್ ಆಗಿರ್ಬೋದು, ಬಟ್ಟೆ ಹಚ್ಚುವಂಥ ಸೋಪ್ ಆಗಿರ್ಬೋದು. ಸೊ ಇವುಗಳಲ್ಲಿ ಏನಾದರೂ ಬದಲಾವಣೆಗಳು ಆಯಿತು ಅಂತಂದಾಗ ಏನಾಗುತ್ತೆ, ಈ ಅಂಗೈಯಲ್ಲಿ ಚಿಕ್ಕ ಚಿಕ್ಕ ಗುಳ್ಳೆಗಳಾಗುವಂಥದ್ದು, ಅಂಗೈ ತುಂಬ ರಫ್ ಆಗುವಂಥದ್ದು, ವಿಪರೀತ ನವೇ ಇರುವಂಥದ್ದು. ಸೊ ಸ್ಟಾರ್ಟಿಂಗಲ್ಲಿ ಏನಾಗುತ್ತೆ, ಈ ಬೆರಳುಗಳ ತುದಿಯಲ್ಲಿ ಸ್ವಲ್ಪ ಮಟ್ಟಿಗೆ ರಫ್ ಅನಿಸುವಂಥದ್ದು ಅಥವಾ ಚಿಕ್ಕ ಚಿಕ್ಕ ಬಿರುಕುಗಳಾಗುವಂಥದ್ದು, ಗುಳ್ಳೆಗಳಾಗುವಂಥದ್ದು. ಸೊ ಇದಕ್ಕೆ ನಾವೇನಂತೀವಿ, ಪಾಮಾರ್ ಸೋರಿಯಾಸಿಸ್ ಅಂತ ಹೇಳ್ತೀವಿ. ಸೊ ಅದನ್ನು ಹೊರತುಪಡಿಸಿದ್ರೆ ಅಂಗಾಲಲ್ಲಿ ಹಿಮ್ಮಡಿಯಲ್ಲಿ ಬಿರುಕುಗಳಾಗುವಂಥದ್ದು, ಈ ಅಂಗಾಲಲ್ಲಿ ಏನಾಗುತ್ತೆ ಚಿಕ್ಕ ಚಿಕ್ಕ ಪ್ಯಾಚಸ್ಗಳಾಗುವಂಥದ್ದು, ಗುಳ್ಳೆಗಳಾಗುವಂಥದ್ದು, ವಿಪರೀತ ನೋವಿರುವಂಥದ್ದು, ಬ್ಲಡ್ ಬರುವಂಥದ್ದು. ಸೊ ಈ ರೀತಿ ಹಿಮ್ಮಡಿಯಲ್ಲಿ ಬ್ಲಡ್ ಎಲ್ಲ ಬರ್ತಾ ಹೋಯಿತು ಅಂತಂದಾಗ ಆಗ ನಾವು ಅದಕ್ಕೆ ಪ್ಲಾಂಟಾರ್ ಸೋರಿಯಾಸಿಸ್ ಅಂತ ಹೇಳ್ತೀವಿ. ಸೊ ಇವಿಷ್ಟುವು ಏನಾಗುತ್ತೆ, ಹಲವಾರು ಥರದ ಸೋರಿಯಾಸಿಸ್ ನಾವು ನೋಡ್ತಾ ಹೋಗ್ಬೋದು. ಸೊ ಇವು ಮೇನ್ ಆಗಿ ನೋಡುವಂಥ ಸೋರಿಯಾಸಿಸ್ ಇರುತ್ತೆ. ಇನ್ನು ಬಹಳ ರೇರ್ ಆಗಿ ನೋಡುವಂಥದ್ದು ಗಟ್ಟೇಟ್ ಸೋರಿಯಾಸಿಸ್ ಅಂತ ಹೇಳ್ತೀವಿ, ಇನ್ವರ್ಸ್ ಸೋರಿಯಾಸಿಸ್ ಅಂತ ಹೇಳ್ತೀವಿ, ಇವೆಲ್ಲ ಬಹಳ ರೇರ್ ಆಗಿ ನಾವು ನೋಡುವಂಥದ್ದು. ಎಸ್ ಡಾಕ್ಟರ್, ಸುಮಾರು ಜನ ಈ ಫಂಗಲ್ ಇನ್ಫೆಕ್ಷನ್ಗೂ ಮತ್ತು ಸೋರಿಯಾಸಿಸ್ ಅನ್ನುವಂಥ ಎರಡು ಸಮಸ್ಯೆಗಳಿಗೂ ತುಂಬ ಕನ್ಫ್ಯೂಷನ್ಸ್ ಮಾಡ್ಕೊಳ್ತಾರೆ. ಫಂಗಲ್ ಇನ್ಫೆಕ್ಷನ್ ಬಂದರೆ ಇದು ಸೋರಿಯಾಸಿಸ್ ಇರ್ಬೋದೇನೋ ಅಥವಾ ಸೋರಿಯಾಸಿಸ್ ಬಂದರೆ ಫಂಗಲ್ ಇನ್ಫೆಕ್ಷನ್ ಇರ್ಬೋದೇನೋ ಅಂತ ಅಂದ್ಕೊಳ್ತಾರೆ. ಈ ಥರದ ಒಂದು ಕಾಯಿಲೆಗಳಲ್ಲಿ ನಾವು ಲಕ್ಷಣಗಳನ್ನು ವಿಧವಾಗಿ ನೋಡೋದಾದರೆ ಹೇಗೆಲ್ಲ ಇರುತ್ತೆ? ಯೂಶಲಿ ಏನಾಗುತ್ತೆ ಅಂತಂದಾಗ ಫಂಗಲ್ ಇನ್ಫೆಕ್ಷನ್ಸ್ ಅಥವಾ ಫಂಗಲ್ ಪ್ಯಾಚಸ್ ಆಗಿರುತ್ತೆ. ಇವಾಗ ಮಳೆಗಾಲ ಇರೋದ್ರಿಂದ ಮಳೆಗಾಲದಲ್ಲಿ ಸ್ವಲ್ಪ ನಾವೇನಾದರೂ ಬಟ್ಟೆ ಏನಾದರೂ ಒಣಗಾಕಕ್ಕೆ ಹೊರಗಡೆ ಹಾಕಿದಾಗ ಅಲ್ಲಿಗೆ ಮಳೆ ನೀರು ಸೋಕ್ತು ಅಂತಂದಾಗ ಸ್ವಲ್ಪ ಮಟ್ಟಿಗೆ ಈ ಬಟ್ಟೆಗಳ ಮೇಲೆ ಏನಾಗುತ್ತೆ, ಕಪ್ಪ ಕಪ್ಪ ಚುಕ್ಕೆಗಳಾಗುವಂಥದ್ದು ಅಥವಾ ಈ ಬಟ್ಟೆ ಪೂರ್ತಿ ರಸ್ಟ್ ಆಗೋ ರೀತಿ ಅನಿಸುವಂಥದ್ದು. ಸೊ ಈ ಬಟ್ಟೆ ಏನಾದರೂ ನಮ್ಮ ಸ್ಕಿನ್ ಬಹಳ ಸೆನ್ಸಿಟಿವ್ ಇತ್ತು ಅಂತಂದಾಗ ಯಾವ ಭಾಗದಲ್ಲಿ ಧರಿಸಿರ್ತೀವೋ ಆ ಭಾಗದಲ್ಲಿ ಏನಾಗುತ್ತೆ, ಚಿಕ್ಕ ಚಿಕ್ಕ ದಂದೆಗಳ ಥರ ಆಗುವಂಥದ್ದು, ನವೆ ಇರುವಂಥದ್ದು, ಅದರ ಜೊತೆ ಜೊತೆಗೆ ವೈಟ್ ವೈಟ್ ಆಗಿ ಸ್ವಲ್ಪ ಕಾಣಿಸ್ಕೊಳ್ಳುವಂಥದ್ದು, ವಿಪರೀತ ನವೆ ಇರುವಂಥದ್ದು. ಸೊ ಇವೆಲ್ಲವೂ ಏನಾಗುತ್ತೆ, ಫಂಗಲ್ ಇನ್ಫೆಕ್ಷನ್ಸ್ ಆಗಿ ಕಾಣಿಸ್ಕೊಳ್ಬೋದು. ಸೊ ಈ ಫಂಗಲ್ ಇನ್ಫೆಕ್ಷನ್ಸ್ಗೆ ನಾವು ಟೀನಿಯಾ ವಲ್ಗ್ಯಾರಿಸ್ ಅಂತ ಹೇಳ್ತೀವಿ, ಜೊತೆಗೆ ಟೀನಿಯಾ ಕ್ರೂರಿಸ್ ಅಂತ ಹೇಳ್ತೀವಿ, ಕೆಲವೊಂದ್ಸತಿ ಅರ್ಟಿಕೇರಿಯಾ ಕೂಡ ಆಗಿರುತ್ತೆ. ಸೊ ಇವೆಲ್ಲವೂ ಒಂದು ರೀತಿಯಾದ ಚರ್ಮದ ಸಮಸ್ಯೆಗಳು, ಜೊತೆಗೆ ಇವೆಲ್ಲವೂ ತಾತ್ಕಾಲಿಕವಾಗಿ ನಾವು ನೋಡುವಂಥದ್ದು. ಅಂದರೆ ಆ ಟೈಮಿಗೆ ಏನು ಮಾತ್ರೆಗಳು ತೆಗೆದುಕೊಂಡಿಲ್ಲ, ಕೇವಲ ಕೊಬ್ಬರಿ ಎಣ್ಣೆ ಹಚ್ಚಿದ್ರು ಕೂಡ
ಒಂದು ದಿನ ಅಥವಾ ಎರಡು ದಿನ ತದನಂತರ ತಂತಾನೇ ಹೊರಟೋಗುವಂಥದ್ದು. ಆದರೆ ಸೋರಿಯಾಸಸ್ ಅಲ್ಲಿ ಏನಾಗುತ್ತೆ ಅಂದರೆ ಯಾವುದೇ ರೀತಿ ಪ್ಯಾಚಸ್ ಏನಾಗುತ್ತೆ, ಕೇವಲ ಒಂದು ಆಯಿಂಟ್ಮೆಂಟು ಅಥವಾ ಕ್ರೀಮ್ ಹಚ್ಚಿದಾಗ ಮಾತ್ರನೇ ಸ್ವಲ್ಪ ಮಟ್ಟಿ ಕಡಿಮೆ ಆಗುತ್ತೆ, ತದನಂತರ ಮತ್ತೆ ಕಾಣಿಸ್ಕೊಡುವಂಥದ್ದು. ಸೊ ಸೋರಿಯಾಸಸ್ ಅನ್ನುವಂಥದ್ದು ಒಂದು ಸತಿ ಬಂತು ಅಂತಂದಾಗ ಅದು ಕಂಪ್ಲೀಟ್ ಆಗಿ ಹೋಗೋದೇ ಇಲ್ಲ, ಅಟ್ಲೀಸ್ಟ್ ಕಲೆಗಳಾದರೂ ಹಾಗೆ ಉಳ್ಕೊಂಡಿರುತ್ತೆ. ಸೊ ಸೋರಿಯಾಸಿಸ್ ಅನ್ನುವಂಥದ್ದು ಬಹಳ ವರ್ಷಗಳಿಂದ ಇರುವಂಥದ್ದು, ಜೊತೆಗೆ ಮಾತ್ರೆಗಳು ತೆಗೆದುಕೊಂಡಾಗ ಮಾತ್ರನೇ ಸ್ವಲ್ಪ ಕಡಿಮೆ ಆಗುತ್ತೆ, ಮತ್ತೆ ತದನಂತರ ಮತ್ತೆ ಉಲ್ಬಣವಾಗುವಂಥದ್ದು, ಅದು ಸೋರಿಯಾಸಿಸ್ ಆಗಿರುತ್ತೆ. ಇನ್ನು ಫಂಗಲ್ ಪ್ಯಾಚಸ್ ಎಲ್ಲ ಹೇಗಿರುತ್ತೆ ಅಂದರೆ ಆ ಟೈಮಿಗೆ ಫಂಗಲ್ ಇನ್ಫೆಕ್ಷನ್ ಆ ಜಾಗದಲ್ಲಿ ಮಾತ್ರ ಕಾಣಿಸ್ಕೊಳ್ಳುತ್ತೆ. ಈಗ ಉದಾಹರಣೆಗೆ ಕೈಯಲ್ಲಿ ಕಾಣಿಸ್ಕೊಂಡಿತ್ತು ಅಂತಂದಾಗ ಒಂದು ಎರಡು ದಿನ ಮೂರು ದಿನ ಬಿಟ್ಟು ತಂತಾನೇ ಅದು ಕಡಿಮೆ ಆಗ್ಬಿಡುತ್ತೆ. ಸೊ ಅದಕ್ಕೆ ಯಾವುದು ಮೆಡಿಕೇಶನ್ಸ್ ಇಲ್ಲ ಅಂತಂದ್ರು ಕಡಿಮೆ ಆಗುವಂಥದ್ದು. ಬಟ್ ಸೋರಿಯಾಸಸ್ ಹಾಗಲ್ಲ. ಸೊ ಒಂದು ಕಡೆ ಕಾಣಿಸ್ಕೊಂಡಿರೋ ಸೋರಿಯಾಸಸ್ ಹಾಗೆ ಬಿಟ್ಟಾಗ ಏನಾಗುತ್ತೆ, ಬೇರೆ ಕಡೆ ಸ್ಪ್ರೆಡ್ ಆಗ್ತಾ ಹೋಗುವಂಥದ್ದು. ಸೊ ಅದು ಸೋರಿಯಾಸಸ್ ಆಗಿರುತ್ತೆ. ಎಸ್ ಡಾಕ್ಟರ್. ಎಸ್ ವೀಕ್ಷಕರೇ, ಸೋರಿಯಾಸಿಸ್ ಮತ್ತು ವಿಟಿಲಿಗೋ ಸಮಸ್ಯೆನ ಕುರಿತಾಗಿ ಇವತ್ತಿನ ದಿನದ ಕಾರ್ಯಕ್ರಮದಲ್ಲಿ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಡಾಕ್ಟರ್ ಹೇಳ್ತಕ್ಕಂಥ ಸಿಂಪ್ಟಮ್ಸು ನಿಮಗೂ ಕಂಡು ಬರ್ತಿರ್ಬೋದು. ಏನಾದರೂ ಸೋರಿಯಾಸಿಸ್ ಆಗಿರ್ಬೋದು ಅಥವಾ ವಿಟಿಲಿಗೋ ಅಥವಾ ಬೇರೆ ಯಾವುದೇ ರೀತಿಯಾದಂಥ ಆರೋಗ್ಯದ ಸಮಸ್ಯೆಗಳಿಂದ ಬಳಲ್ತ, ಕರೆ ಮಾಡಿ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ. ದೂರವಾಣಿ ಸಂಖ್ಯೆ ಬರ್ತಾ ಇದೆ ವೀಕ್ಷಕರೇ ಆಯುಷ್ ಟಿವಿ ಸ್ಕ್ರೀನ್ ಮೇಲೆ, ಅದಕ್ಕೆ ಕರೆ ಮಾಡಿ ತಮ್ಮ ಕಾಯಿಲೆ ಬಗ್ಗೆ ಡಾಕ್ಟರ್ಗೆ ತಿಳಿಸ್ಕೊಟ್ರೆ ಖಂಡಿತವಾಗ್ಲೂ ಸೂಕ್ತವಾದಂಥ ಮಾಹಿತಿ ಮತ್ತು ಮಾರ್ಗದರ್ಶನ ತಿಳಿಸ್ಕೊಡ್ತಾರೆ. ಒಂದು ಕರೆ ಸಿದ್ಧವಾಗಿದೆ, ನೋಡೋಣ. ಹಲೋ, ನಮಸ್ಕಾರ. ನಮಸ್ತೆ, ತಮ್ಮ ಹೆಸರು? ಓಕೆ, ಡಾಕ್ಟರ್ ಇದಾರೆ ಸ್ನೇಹ ಅವರು, ಮಾತಾಡಿ ಸರ್, ಏನ್ ಪ್ರಶ್ನೆ ಇದೆ ಕೇಳಿ. ಹಲೋ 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 ಹೇಳಿ. ನನಗೆ ಸ್ವಲ್ಪ ಇದಾಗಿತ್ತು, ಸಿಪ್ಪು ಟೈಪ್ ಆಗಿತ್ತು. ಏನಾಗಿದೆ? ಕಾಲಿಗೆ ಸ್ವಲ್ಪ ಸಿಪ್ಪು ಟೈಪ್ ಆಗಿತ್ತಲ್ಲ. ಸ್ವಲ್ಪ ಜೋರಾಗಿ ಮಾತಾಡಿ ಸರ್, ತಮ್ಮ ವಾಯ್ಸ್ ಸರಿಯಾಗಿ ಕೇಳಿಸ್ತಾ ಇಲ್ಲ. ಹಲೋ, ಮಾತಾಡಿ, ಜೋರಾಗಿ ಮಾತನಾಡಿ, ಏನ್ ಪ್ರಶ್ನೆ ಇದೆ ಕೇಳಿ. ಹಲೋ ಹಲೋ ಹೇಳಿ, ಕಾಲಿಗೆ ಏನಾಗಿದೆ? ನೋಡಿ, ಅಕಸ್ಮಾತ್ ಸೋರಿಯಾಸಿಸ್ ಏನಾದ್ರೂ ನೀವು ಆಯಿಂಟ್ಮೆಂಟ್ ಏನಾದ್ರೂ ಬಳಸಿದ್ರಿ ಅಥವಾ ಕ್ರೀಮ್ಗಳನ್ನ ಬಳಸಿದ್ರಿ ಅಂದ್ರೆ ಖಂಡಿತವಾಗ್ಲೂ ಅದು ಮತ್ತೆ ವಾಪಸ್ ಬರುವಂತ ಚಾನ್ಸಸ್ ಇರುತ್ತೆ. ಒಂದು ಎರಡನೇದಾಗಿ, ಯಾವುದೇ ತರದ ಚರ್ಮದ ಸಮಸ್ಯೆಗಳಿದ್ದಾಗ ಅದು ಕೇವಲ ಗುಳ್ಳೆಗಳು ಅಥವಾ ಮಚ್ಚೆಗಳು ಅಥವಾ ಕೇವಲ ನವೆ ಹೊರಟೋಯ್ತು ಅಂದದ ಕೂಡಲೇ ಅದು ಚರ್ಮದ ಸಮಸ್ಯೆ ಪೂರ್ತಿ ಹೋಗಿದೆ ಅಂತ ಅರ್ಥ ಅಲ್ಲ. ಕಲೆಗಳು ಕೂಡ ಕಂಪ್ಲೀಟ್ ಆಗಿ ಹೋದ್ರೆ ಮಾತ್ರನೇ ಚರ್ಮದ ಸಮಸ್ಯೆ ಪೂರ್ತಿ ಕ್ಯೂರ್ ಆಗಿದೆ ಅಂತ ಅರ್ಥ. ಸೊ ದಯವಿಟ್ಟು ಆಯಿಂಟ್ಮೆಂಟ್ ಏನಾದರೂ ಉಪಯೋಗಿಸ್ತಾ ಇದ್ರಿ, ಕ್ರೀಮ್ ಏನಾದರೂ ಉಪಯೋಗಿಸ್ತಿದ್ರಿ ಅಂತಂದ್ರೆ ಖಂಡಿತವಾಗ್ಲೂ ಅದನ್ನ ನಿಲ್ಲಿಸಬೇಕಾಗತ್ತೆ. ಯಾಕಂದ್ರೆ ಚರ್ಮದ ಸಮಸ್ಯೆಗಳು ಇದ್ದಾಗ, ಸೋರಿಯಾಸಿಸ್ ಇದ್ದಾಗ, ಸೊ ಚರ್ಮದ ಪ್ರತಿ ಒಂದು ಲೇಯರ್ ಪದರಗಳಲ್ಲಿ ಕೂಡ ಬಿಳಿ ರಕ್ತ ಕಣಗಳನ್ನ ಹೆಚ್ಚು ಮಾಡಲಿಕ್ಕೆ ಮೆಡಿಸಿನ್ಸ್ ಬೇಕಾಗತ್ತೆ. ಸೊ ಖಂಡಿತವಾಗ್ಲೂ ನಮ್ಮ ಹೋಮಿಯೋಪತಿ ವೈದ್ಯರನ್ನ ಬಂದು ಭೇಟಿ ಮಾಡಿದ್ರೆ ನಿಮ್ಮ ಸೋರಿಯಾಸಿಸ್ ಸಮಸ್ಯೆಯನ್ನ ಸಂಪೂರ್ಣವಾಗಿ ವಾಸಿ ಮಾಡೋದ್ರ ಜೊತೆ ಜೊತೆಗೇನೆ ಮತ್ತೆ ಆ ಸಮಸ್ಯೆ ಬರಬಾರ್ದು, ಅದಕ್ಕೆ ಕೂಡ ನಮ್ಮಲ್ಲಿ ಚಿಕಿತ್ಸೆ ಇರುತ್ತೆ ಸರ್. ಮಾಹಿತಿಗಾಗಿ ದೂರವಾಣಿ ಸಂಖ್ಯೆ ಬರ್ತಾ ಇದೆ ನಮ್ಮ ಹೋಮಿಯೋಪತಿ ಶಾಖೆಯವ್ರದ್ದು. ದೂರವಾಣಿ ಸಂಖ್ಯೆ ಬಂದು 888239599. ಈ ನಂಬರ್ಗೆ ಕರೆ ಮಾಡಿ ಮತ್ತಷ್ಟು ಮಾಹಿತಿಯನ್ನು ತಪ್ಪಡ್ಕೊಳ್ಬೋದು. ಬೀದರಿಂದ ಕರೆ ಮಾಡಿದ್ರಿ, ಗುಲ್ಬರ್ಗದಲ್ಲಿ ಮತ್ತೆ ದಾವಣಗೆರೆನಲ್ಲಿ ಹುಬ್ಬಳ್ಳಿನಲ್ಲಿ ಮೂರು ಕಡೆ ನಮ್ಮ ಹೋಮಿಯೋಪತಿ ಶಾಖೆಗಳಿದೆ. ತಮ್ಗೆ ಯಾವುದು ಹತ್ತಿರದ ಶಾಖೆ ಅನಿಸುತ್ತೆ ಅಲ್ಲಿ ಹೋಗಿ ಭೇಟಿ ಮಾಡಿ ಸರ್. ಖಂಡಿತವಾಗ್ಲೂ ನಿಮ್ಮ ಇಮ್ಯುನಿಟಿಯನ್ನು ಹೆಚ್ಚಿಸೋದ್ರ ಮುಖಾಂತರ ನಿಮ್ಗಿರುವಂತಹ ಚರ್ಮದ ಸಮಸ್ಯೆಯನ್ನ ಹೋಗ್ಲಾಡಿಸ್ತಾರೆ. ಎಸ್ ವೀಕ್ಷಕರೇ, ಯಾವುದೇ ರೀತಿಯಾದಂತಹ ಆರೋಗ್ಯದ ಸಮಸ್ಯೆಗಳು ನಿಮ್ಮನ್ನ ಕಾಡ್ತಾ ಇದ್ರೆ ನೀವು ಕೂಡ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಕರೆ ಮಾಡಬಹುದು. ನುರಿತ ವೈದ್ಯರಿದ್ದಾರೆ ಡಾಕ್ಟರ್ ಸ್ನೇಹ ಅವರು. ಡಾಕ್ಟರ್ಗೆ ಕಾಲ್ ಕನೆಕ್ಟ್ ಆಗಿದ ತಕ್ಷಣ ಎಷ್ಟು ವರ್ಷಗಳಿಂದ ಈ ಸಮಸ್ಯೆ ಇದೆ, ಸದ್ಯಕ್ಕೆ ಯಾವ ರೀತಿಯಾದಂತಹ ಲಕ್ಷಣಗಳು ಕಂಡು ಬರ್ತಾ ಇದೆ, ಯಾವ ಚಿಕಿತ್ಸೆಯನ್ನ ತೆಗೆದುಕೊಳ್ತಿದ್ದೀರಾ ಅಂತ ಹೇಳಿ ತಿಳಿಸ್ಕೊಟ್ರೆ ಖಂಡಿತವಾಗ್ಲೂ ಅದಕ್ಕೆ ಸೂಕ್ತವಾದಂತಹ ಸಲಹೆ ಮಾರ್ಗದರ್ಶನವನ್ನ ಡಾಕ್ಟರ್ ನಿಮ್ಗೆ ತಿಳಿಸ್ಕೊಡ್ತಾರೆ. ಎಸ್ ಡಾಕ್ಟರ್, ಇನ್ನು ಸೋರಿಯಾಸಿಸ್ ಅಲ್ಲಿ ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ ಪುಡಿ ಪುಡಿ ತರ ಉದುರ್ತಾ ಇರುತ್ತೆ ಅಥವಾ ಸಿಪ್ಪೆ ಸಿಪ್ಪೆ ತರ ಇರೋದು, ಯಾಕೆ ಈ ತರ ಆಗ್ತಿರುತ್ತೆ? ಚರ್ಮದಲ್ಲಿ ಸಡನ್ ಈ ತರ ಬದಲಾವಣೆ ಆಗೋದಕ್ಕೆ ಏನೆಲ್ಲ ಕಾರಣಗಳಿರಬಹುದು? ಯೂಶಲಿ ಏನಾಗುತ್ತೆ, ಫಸ್ಟ್ ಸ್ಟೇಜ್ ಅಲ್ಲೇನೆ ಈ ಗುಳ್ಳೆಗಳ ಮೇಲೆ ಗುಳ್ಳೆಗಳಾಗುವಂಥದ್ದು, ಮಚ್ಚೆಗಳಾಗುವಂಥದ್ದು ಅಥವಾ ಮಚ್ಚೆಗಳ ಮೇಲೆ ಹೊಟ್ಟು ಉದುರುವಂಥದ್ದು, ಪುಡಿ ಪುಡಿ ಉದುರುವಂಥದ್ದು ಸ್ಟಾರ್ಟಿಂಗ್ ಅಲ್ಲೇ ಖಂಡಿತವಾಗ್ಲೂ ಕಾಣಿಸ್ಕೊಳ್ಳಲ್ಲ.
ಸ್ಟಾರ್ಟಿಂಗ್ ಅಲ್ಲಿ ಕಾಣಿಸ್ಕೊಳ್ಳುವಂತದ್ದು ಅಂತಂದ್ರೆ ಸ್ಕ್ಯಾಲ್ಪ್ ಸೋರಿಯಾಸಿಸ್ ಅಲ್ಲಿ ಮಾತ್ರನೇ. ಇನ್ನು ಚರ್ಮದ ಒಳಗಡೆ ಅಂದ್ರೆ ದೇಹದಲ್ಲಿ ಆದಾಗ ಏನಾಗುತ್ತೆ, ಸ್ಕ್ಯಾಲ್ಪ್ ಅನ್ನ ಬಿಟ್ಟು ತಲೆಯನ್ನ ಬಿಟ್ಟು ಬೇರೆ ಕಡೆ ಸ್ಟಾರ್ಟ್ ಆದಾಗ ಯೂಶಲಿ ಸ್ಟಾರ್ಟಿಂಗ್ ಸ್ಟೇಜಸ್ ಅಲ್ಲಿ ಇದ್ದಾಗ ಏನಾಗುತ್ತೆ, ಚಿಕ್ಕ ಚಿಕ್ಕ ಗುಳ್ಳೆಗಳಾಗ್ತಾ ಇರುತ್ತೆ, ಜೊತೆಗೆ ವಿಪರೀತ ನವೆ ಇರುವಂತದ್ದು, ಜೊತೆಗೆ ಚರ್ಮ ದಪ್ಪ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಈ ರೀತಿ ಸಮಸ್ಯೆಗಳಿದ್ದಾಗ ಸ್ಟಾರ್ಟಿಂಗ್ ಸ್ಟೇಜಸ್ ಅಲ್ಲಿ ಸೋರಿಯಾಸಿಸ್ ಅಂತ ನಾವು ಹೇಳ್ಬೋದು. ಇನ್ನು ಈ ಹೊಟ್ಟು ಉದುರುವಂಥದ್ದು ಅಥವಾ ಮೇಲ್ಗಡೆ ಸಿಪ್ಪೆ ಥರ ಸುಲಿಯುವಂಥದ್ದು ಏನಕ್ಕಾಗುತ್ತೆ ಅಂತಂದರೆ, ಚರ್ಮದ ಪ್ರತಿಯೊಂದು ಭಾಗದಲ್ಲೂ ಸೋರಿಯಾಸಿಸ್ ಆದಾಗ ಯೂಶಲಿ ಏನಾಗುತ್ತೆ, ಇದರಲ್ಲಿ ಗ್ರೇಡ್ಸ್ ಆಗಿ ನಾವು ನೋಡ್ತಾ ಹೋಗ್ತೀವಿ. ಸೊ ಯೂಶಲಿ ಏನಾಗುತ್ತೆ, ಎರಡನೇ ಗ್ರೇಡ್ ಅಥವಾ ಮೂರನೇ ಗ್ರೇಡಲ್ಲಿದ್ದಾಗ, ನಾಲ್ಕನೇ ಹಂತದಲ್ಲಿದ್ದಾಗ ಸೋರಿಯಾಸಿಸ್ ವಿಪರೀತ ಹೊಟ್ಟು ಉದುರ್ತಾ ಇರುತ್ತೆ. ಯಾಕಂದರೆ ಚರ್ಮದಲ್ಲಿ ಏನಾಗುತ್ತೆ, ನಾಲ್ಕನೇ ಹಂತ ಜೊತೆಗೆ ಮೂರನೇ ಹಂತದಲ್ಲಿದ್ದಾಗ ಆರು ಲೇಯರ್ಗಳಲ್ಲೂ ಇನ್ಫೆಕ್ಷನ್ ಹರಡಿಬಿಟ್ಟಿರುತ್ತೆ. ಸೊ ಆ ಕಾರಣಕ್ಕೆ ಏನಾಗುತ್ತೆ ಅಂದರೆ, ಅಲ್ಲಿರುವಂಥ ಚರ್ಮದ ಒಳಗಡೆ ಇರುವಂಥ ಈ ಕೆರಾಟಿನ್ ಅನ್ನುವಂಥ ಕಾಂಪೊನೆಂಟ್ ಇರುತ್ತೆ. ಸೊ ಈ ಕೆರಾಟಿನ್ ಕಾಂಪೊನೆಂಟ್ ಅತಿ ಹೆಚ್ಚಾಗ್ತಾ ಆಗ್ತಾ ಇನ್ಫೆಕ್ಷನ್ ಆದಾಗ ಏನಾಗುತ್ತೆ, ಈ ಹೊಟ್ಟು ಏನಾಗುತ್ತೆ, ವಿಪರೀತವಾಗಿ ಉದುರ್ತಾ ಹೋಗುತ್ತೆ. ಜೊತೆ ಜೊತೆಗೇನೆ ಆ ಹೊಟ್ಟು ಅತಿ ಹೆಚ್ಚಾಗಾದಾಗ ಏನಾಗುತ್ತೆ ಅಂತಂದರೆ, ಈ ಚರ್ಮ ಏನಾಗುತ್ತೆ, ದಪ್ಪ ಆಗ್ತಾ ಹೋಗುತ್ತೆ. ಸೊ ಆ ಕೆರಾಟಿನ್ ಕಾಂಪೊನೆಂಟ್ ಹೆಚ್ಚಾಗೋದ್ರಿಂದ ವಿಪರೀತ ಹೊಟ್ಟು ಉದುರುವಂಥದ್ದು, ಜೊತೆಗೆ ಚರ್ಮ ದಪ್ಪ ಆಗುವಂಥದ್ದು ನೋಡುವಂಥದ್ದು. ಖಂಡಿತ ಡಾಕ್ಟರ್, ಮತ್ತೊಂದು ಕರೆ ಸಿದ್ಧವಾಗಿದೆ, ನೋಡೋಣ. ಹಲೋ ನಮಸ್ಕಾರ. ನಮಸ್ಕಾರ, ತಮ್ಮ ಹೆಸರು? ಗೀತಾ ಅಂತ. ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ದಾವಣಗೆರೆಯಿಂದ. ಓಕೆ, ಏನ್ ಪ್ರಶ್ನೆ ಇದೆ ಗೀತಾ ಅವರೇ? ಕೇಳಿ, ಡಾಕ್ಟರ್ ಇದ್ದಾರೆ ಸ್ನೇಹ ಅವರು. ಹಲೋ ಹಲೋ ಸರ್, ಮೈಯಲ್ಲಿ ತುಂಬಾ ಅಲರ್ಜಿ, ಗುಳ್ಳೆ ಗುಳ್ಳೆ ಆಗುತ್ತೆ, ಕಟ್ಟ ಬರುತ್ತೆ. ಯಾವಾಗಿಂದ ಆಗ್ತಾ ಇದೆ ಮಗೀತಾ ಅವರೇ? ಈಗೆಲ್ಲ ಒಂದು ವರ್ಷ ಆಗ್ತದಂತ. ಒಂದು ವರ್ಷದಿಂದ ಇದೆ. ಹಾ, ಎಲ್ಲೆಲ್ಲ ಆಗಿದೆಯಾ ಮಗೀತಾ ಅವರೇ? ಮೈಫುಲ್ಲೆಲ್ಲ ಕಡಿತ ಬರುತ್ತೆ, ಮಂತ್ಲಿ ಮಂತ್ಲಿ ಅದಾದಾಗ ಅವಾಗ ತುಂಬಾ ಕಡಿತ ಬರುತ್ತೆ. ಪೀರಿಯಡ್ಸ್ ಆದಾಗ ತುಂಬಾ ಕಡಿತ ಬರುತ್ತಾ? ಹಾ ಹೌದು. ಓಕೆ, ಗುಳ್ಳೆಗಳು ಆಗಿದೆಯಮ್ಮ? ಗುಳ್ಳೆ ಆಗಲ್ಲ, ಕೆರೆತಕ್ಷಣ ಗಾದ್ರೆ ಆಗುತ್ತೆ, ಕೆಂಪುಗಾಗುತ್ತೆ, ಒಂದ್ ಸ್ವಲ್ಪ ಸಿರುತ್ತೆ ಮತ್ತೆ ಹೋಗುತ್ತೆ. ಓಕೆ ನೋಡಿ ಅಮ್ಮ, ಅದಕ್ಕೆ ನಾವು ಅರ್ಟಿಕೇರಿಯಾ ಅಂತ ಹೇಳುವಂಥದ್ದು. ಸೊ ಸೋರಿಯಾಸಿಸ್ ಇರಲ್ಲ, ಅದು ಅದು ಕೂಡ ಒಂದು ರೀತಿಯಾದ ಚರ್ಮದ ಸಮಸ್ಯೆ ಇರುತ್ತೆ, ಅದಕ್ಕೆ ನಾವು ಅರ್ಟಿಕೇರಿಯಾ ಅಂತ ಹೇಳ್ತೀವಿ. ಸೊ ಈ ಅರ್ಟಿಕೇರಿಯಾ ಯೂಶಲಿ ಏನಕ್ಕಾಗುತ್ತೆ ಅಂತಂದ್ರೆ, ಚರ್ಮದ ಮೊದಲನೇ ಎರಡು ಲೇಯರ್ ಅಂದ್ರೆ ನಾವು ನೋಡುವಂತ ಚರ್ಮ ಏನಿರುತ್ತೆ ಮೇಲೆ ಕಾಣಿಸ್ಕೊಳ್ಳುವಂಥದ್ದು, ಆ ಲೇಯರ್ ಮತ್ತೆ ಅದರ ಕೆಳಗಡೆ ಇರುವಂತ ಇನ್ನೊಂದು ಪದರಲ್ಲಿ ಇಸಿನೋಫಿಲ್ ಕೌಂಟ್ ಅಂತ ಹೇಳ್ತೀವಿ, ಅಂದ್ರೆ ಅಲರ್ಜಿ ಸೆಲ್ಸ್ಗಳು ಅತಿ ಹೆಚ್ಚಾಗಿ ಉತ್ಪತ್ತಿಯಾದಾಗ ಆವಾಗ ಈ ರೀತಿ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ ಗೀತಾ ಅವರೇ. ಸೊ ಇದರಲ್ಲಿ ಕೂಡ ಮೊದಲನೇ ಎರಡು ಲೇಯರ್ ಅಲ್ಲಿ ಬಿಳಿ ರಕ್ತ ಕಣಗಳು ಕಡಿಮೆ ಆಗಿರುತ್ತಮ್ಮ. ಸೊ ಆ ಕಾರಣಕ್ಕಾಗಿ ಖಂಡಿತವಾಗ್ಲೂ ಅದಕ್ಕೆ ಚಿಕಿತ್ಸೆ ಕೊಡಬಹುದು, ಜೊತೆಗೆ ಅದು ಕಂಪ್ಲೀಟ್ ಆಗಿ ವಾಸಿ ಕೂಡ ಆಗುತ್ತೆ. ಆದ್ರೆ ನೀವು ರಕ್ತ ಪರೀಕ್ಷೆಯಲ್ಲಿ ಒಂದು ಸತಿ ಅಬ್ಸಲ್ಯೂಟ್ ಇಸಿನೋಫಿಲ್ ಕೌಂಟ್ ಅಂತ ಮಾಡ್ತಾರೆ, AEC ಅಂತ. ಸೊ ಮತ್ತೊಂದ್ಸತಿ ಹೇಳ್ತೀನಿ, ಅಬ್ಸಲ್ಯೂಟ್ ಇಸಿನೋಫಿಲ್ ಕೌಂಟ್ ಅಂತ, AEC. ಸೊ ಈ ರಕ್ತ ಪರೀಕ್ಷೆಯನ್ನ ಜೊತೆಗೆ ಕಂಪ್ಲೀಟ್ ಬ್ಲಡ್ ಕೌಂಟ್ CBC, ಈ ಎರಡೂ ರಕ್ತ ಪರೀಕ್ಷೆಯನ್ನ ಮಾಡಿಸಿ ತದನಂತರ ನೀವು ನಮ್ಮ ಹೋಮಿಯೋಪತಿ ವೈದ್ಯರನ್ನ ಭೇಟಿ ಮಾಡಿದ್ರೆ ಖಂಡಿತವಾಗ್ಲೂ ಎಷ್ಟರ ಮಟ್ಟಿಗೆ ಅಲರ್ಜಿ ಇದೆ, ಜೊತೆಗೆ ಅದನ್ನ ಹೇಗೆ ಕಂಪ್ಲೀಟ್ ಆಗಿ ವಾಸಿ ಮಾಡ್ಕೊಳ್ಬಹುದು ಹೇಳ್ಬೋದಮ್ಮ ನಿಮ್ಗೆ. ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ದಾವಣಗೆರೆಯಿಂದ ಕರೆ ಮಾಡಿದ್ರಿ, ದಾವಣಗೆರೆಯಲ್ಲೂ ಕೂಡ ನಮ್ಮ ಹೋಮಿಯೋಪತಿ ಶಾಖೆ ಇದೆ ಗೀತಾ ಅವರೇ, ಅಲ್ಲಿ ಹೋಗಿ ಭೇಟಿ ನೀಡಿ ಸೂಕ್ತವಾದಂತಹ ಮಾರ್ಗದರ್ಶನವನ್ನ ವೈದ್ಯರಿಂದ ತಪಡ್ಕೊಳ್ಬಹುದು, ಭಯ ಬೇಡ. ಮತ್ತೊಂದು ಕರೆ ಸಿದ್ಧವಾಗಿದೆ. ಹಲೋ ನಮಸ್ಕಾರ. ನಮಸ್ಕಾರ, ಯಾರಿದು? ಟಿವಿ ನೋಡ್ಕೊಂಡು ಮಾತನಾಡ್ಬಿಡಿ. ನಮಸ್ಕಾರ. ನಮಸ್ಕಾರ ಸರ್, ಟಿವಿ ನೋಡ್ಕೊಂಡು ಮಾತನಾಡ್ಬಿಡಿ, ಹೊರಗಡೆ ಬನ್ನಿ. ಹಲೋ, ಕೇಳಿಸ್ತಾ ಇದ್ಯಾ? ತಮ್ಮ ಹೆಸರು? ಓಕೆ, ಕರೆ ಕಟ್ ಆಗಿದೆ. ವೀಕ್ಷಕರೇ, ದಯವಿಟ್ಟು ಕರೆ ಮಾಡೋದಕ್ಕಿಂತ ಮುಂಚೆ ಟಿವಿ ವಾಲ್ಯೂಮ್ನ ಕಂಪ್ಲೀಟ್ ಆಗಿ ಮ್ಯೂಟ್ ಮಾಡಿ ನೆಟ್ವರ್ಕ್ ಇರೋ ಕಡೆ ಬಂದು ಮಾತನಾಡಿ. ಹಲವಾರು ಜನ ಕರೆಗಾಗಿ ಪ್ರಯತ್ನಿಸ್ತಿರ್ತಾರಲ್ವ, ಅವ್ರಿಗೆ ಡಿಸ್ಟರ್ಬ್ ಆಗಬಾರ್ದು, ದಯವಿಟ್ಟು ಹೊರಗಡೆ ಬಂದು ಮಾತನಾಡಿ. ಡಾಕ್ಟರ್ಗೆ ಕಾಲ್ ಕನೆಕ್ಟ್ ಆಗಿದ ತಕ್ಷಣ ಯಾವ ಸಮಸ್ಯೆ ಇದೆ ಅಂತ ಹೇಳಿ ತಿಳಿಸ್ಕೊಟ್ರೆ ಖಂಡಿತವಾಗ್ಲೂ ಅದಕ್ಕೆ ಏನೇನು ಲಕ್ಷಣಗಳು ಕಂಡು ಬರುತ್ತೆ, ಯಾಕೆ ಹೀಗಾಗ್ತಿದೆ, ನಿಮ್ಮ ವಯಸ್ಸಿನಲ್ಲಿ ಈ ಕಾಯಿಲೆ ಬರೋದಕ್ಕೆ ಏನೆಲ್ಲ ಕಾರಣಗಳಿರ್ಬೋದು, ಅದಕ್ಕೆ ಪರಿಹಾರ ಏನು ಅಂತ ಹೇಳಿ ಡಾಕ್ಟರ್ ನಿಮಗೆ ತಿಳಿಸ್ಕೊಡ್ತಾರೆ. ಎಸ್ ಡಾಕ್ಟರ್, ಇನ್ನು ಈ ವಿಟಿಲಿಗೋ ಬಗ್ಗೆ ಮಾತನಾಡೋದಾದ್ರೆ, ವಿಟಿಲಿಗೋ ಅಂತಂದ್ರೆ ಏನು? ಸಾಮಾನ್ಯವಾಗಿ ಈ ತರದ ಒಂದು ಸ್ಕಿನ್ ಅಲರ್ಜಿಗಳಾಗಿರ್ಬೋದು, ಸೋರಿಯಾಸಿಸ್ ಬಗ್ಗೆ ಹೇಳೋದಾದ್ರೆ, ಬ್ಲಡ್ ಅಲ್ಲಿ ಇನ್ಫೆಕ್ಷನ್ಸ್ ಏನಾದ್ರು ಜಾಸ್ತಿ ಆದ್ರೆ ಬರುತ್ತೆ ಅಂತ ಹೇಳ್ತಾರೆ, ಹೌದಾ? ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಯಾಕಂದ್ರೆ ಈ ಇನ್ಫೆಕ್ಷನ್ ಅಂತಂದಾಗ ಹಲವಾರು ಜನ ಅನ್ಕೊಳ್ತಾರೆ ಬ್ಲಡ್ ಇನ್ಫೆಕ್ಷನ್ ಅಥವಾ ರಕ್ತ ಕೆಟ್ಟೋಗಿದೆ ಅನ್ನುವಂಥದ್ದು, ಅಥವಾ ಅಷ್ಟು ರಕ್ತ ಬಾಡಿಯಲ್ಲಿ ಹೆಚ್ಚಾಗಿದೆ ಅಂತ ಹೇಳುವಂಥದ್ದು. ಸೊ ಯೂಶಲಿ ಏನಾಗುತ್ತೆ, ಇವೆಲ್ಲ ಯಾವಾಗ ಆಗುತ್ತೆ ಅಂತಂದ್ರೆ,
ಅಶುದ್ಧ ರಕ್ತ ನಮ್ಮ ದೇಹದಲ್ಲಿ ಹೆಚ್ಚಾಗಬೇಕು ಅಂತಂದಾಗ ನಮ್ಮ ದೇಹದಲ್ಲಿ ರಕ್ತ ಸಂಚಾರ ಕರೆಕ್ಟ್ ಆಗಿ ಆಗ್ತಿರ್ಲಿಲ್ಲ, ಅಥವಾ ಲಂಗ್ಸ್ ಒಳಗಡೆ ಇರುವಂತಹ ಆಕ್ಸಿಜನ್ ಕೆಪಾಸಿಟಿ ಯಾವಾಗ ಕಡಿಮೆ ಆಗುತ್ತೋ ಆಗ ಇವೆಲ್ಲ ಸಮಸ್ಯೆಗಳನ್ನು ನಾವು ನೋಡುವಂಥದ್ದು. ಇನ್ನು ವಿಟಿಲಿಗೋ ಅನ್ನುವಂಥದ್ದು ಖಂಡಿತವಾಗ್ಲೂ ಹಾರ್ಮೋನ್ಸ್ಗೆ ಸಂಬಂಧಪಟ್ಟ ಕಾಯಿಲೆ ಆಗಿರುತ್ತೆ. ಸೊ ಜನರಲಿ ಏನಾಗುತ್ತೆ, ನಮ್ಮ ಚರ್ಮದ ಪ್ರತಿಯೊಬ್ಬರ ಚರ್ಮದ ಕಲರ್ ಕೂಡ ಬೇರೆ ಬೇರೆ ಇರುವಂಥದ್ದು. ಸೊ ಒಬ್ಬರಿಗೆ ಇರುವಂತ ಕಲರ್ ಇನ್ನೊಬ್ಬರಿಗೆ ಇರಲ್ಲ ಖಂಡಿತವಾಗ್ಲೂ, ಯಾಕಂತಂದ್ರೆ ಸ್ವಲ್ಪ ಮಟ್ಟಿಗೆ ಸಿಮಿಲರ್ ಅನ್ಸಿದ್ರು ಬಟ್ ಎಕ್ಸಾಕ್ಟ್ಲಿ ಸೇಮ್ ಕಲರ್ ಖಂಡಿತವಾಗ್ಲೂ ಯಾರಲ್ಲೂ ನಾವು ನೋಡಲ್ಲ. ಯಾಕಂತಂದ್ರೆ ನಮ್ಮ ದೇಹದ ಒಳಗಡೆ ಇರುವಂತಹ ಸೆಲ್ಸ್ ಗಳಿರುತ್ತೆ. ಸೊ ಈ ಕೋಶಗಳು ಅಥವಾ ಸೆಲ್ಸ್ ಒಳಗಡೆ ಏನಾಗುತ್ತೆ, ಡಿ ಎನ್ ಎ ಮತ್ತೆ ಆರ್ ಎನ್ ಎ ಅಂತ ಕೆಲವೊಂದು ನ್ಯೂಕ್ಲಿಯೋಟೈಡ್ಸ್ ಇರ್ತಾ ಹೋಗುತ್ತೆ. ಸೊ ಇವುಗಳು ಏನ್ ಮಾಡತ್ತೆ ಅಂತಂದ್ರೆ, ಇಂತಿಷ್ಟೇ ಈ ಮನುಷ್ಯನಲ್ಲಿ ಅಥವಾ ಈ ದೇಹದಲ್ಲಿ ಇಂತಿಷ್ಟೇ ಮೆಲನಿನ್ ಉತ್ಪತ್ತಿ ಆಗ್ಬೇಕು, ಇಂತಿಷ್ಟೇ ಮೆಲನೋಸೈಟ್ಸ್ಗಳು ಉತ್ಪತ್ತಿ ಆಗ್ಬೇಕು ಅಂತ ಆಲ್ರೆಡಿ ಆ ಡಿ ಎನ್ ಎ ಅಥವಾ ಆರ್ ಎನ್ ಎ ಅಲ್ಲಿ ಆ ಮೆಸೇಜ್ ಸೇವ್ ಆಗಿರುತ್ತೆ. ಸೊ ಇದೇನಾಗತ್ತೆ ಅಂದ್ರೆ ನಮ್ಮ ತಂದೆ ತಾಯಿಯಿಂದ ನಮ್ಗೆ ಬಂದಿರುವಂತದ್ದು. ಸೊ ಯೂಶಲಿ ಏನಾಗುತ್ತೆ ಅಂತಂದಾಗ ಪ್ರತಿಯೊಬ್ಬರೂ ತುಂಬಾನೇ ಬೆಳ್ಳಗಿರ್ಬೇಕು ಅಂತ ಅನ್ಕೊಳ್ತಾರೆ, ಅಥವಾ ಕೆಲವೊಬ್ಬರಿಗೆ ತುಂಬಾ ಬೆಳ್ಳಗಿದ್ದಾಗ ಅಟ್ಲೀಸ್ಟ್ ಸ್ವಲ್ಪ ಗೋಧಿ ಬಣ್ಣ ಬರಬೇಕು ಅಂತಾನೂ ಕೆಲವೊಬ್ಬರಿಗಿರುತ್ತೆ. ಸೊ ಆ ಕಾರಣಕ್ಕಾಗಿ ತುಂಬಾ ಬೆಳ್ಳಗಿರೋರು ಬಿಸಿಲಲ್ಲೇ ಓಡಾಡ್ತಾ ಇರ್ತಾರೆ ಅಥವಾ ಬಿಸಿಲಲ್ಲಿ ಇರುವಂಥದ್ದು. ಸೊ ಸ್ವಲ್ಪ ಚರ್ಮದ ಕಲರ್ ಕಡಿಮೆ ಆಗತ್ತೆ ಅಂತ. ಇನ್ನು ತುಂಬಾನೇ ಕಪ್ಪಗಿರೋರು ಹಲವಾರು ತರದ ಕ್ರೀಮ್ಗಳನ್ನ ಉಪಯೋಗಿಸ್ತಾ ಇರ್ತಾರೆ ಬೆಳ್ಳಗಾಗಬೇಕು ಅಂತ. ಬಟ್ ಈ ಮೆಲನೋಸೈಟ್ಸ್ಗಳು ಅವಾಗ ಏನಾಗುತ್ತೆ, ಡ್ಯಾಮೇಜ್ ಆಗುವಂಥದ್ದು ಇಲ್ಲಾಂದ್ರೆ ಅತಿ ಹೆಚ್ಚಾಗಿ ಉತ್ಪತ್ತಿ ಆಗೋದ್ರಿಂದ ಈ ವಿಟಿಲಿಗೋ ಸಮಸ್ಯೆ ನಾವು ನೋಡಬಹುದು. ಎಸ್ ಡಾಕ್ಟರ್, ಮತ್ತೊಂದು ಕರೆ ಸಿದ್ಧವಾಗಿದೆ. ಹಲೋ, ನಮಸ್ಕಾರ. ತಮ್ಮ ಹೆಸರು? ಹೆಸರು ಜಡಪ್ಪ ಅಂತ. ಓಕೆ, ಏನ್ ಪ್ರಶ್ನೆ ಇದೆ ಕೇಳಿ ಸರ್. ಡಾಕ್ಟರ್ ಇದ್ದಾರೆ ಸ್ನೇಹ ಅವರು. ವೈಟ್ ಆಗಿದೆ ಸರ್ ಚರ್ಮ. ವೈಟ್ ಆಗಿದೆ ಚರ್ಮ, ಯಾವ ಭಾಗದಲ್ಲಿ ಆಗಿದೆ? ಎದೆ ಭಾಗದಲ್ಲಿ. ಎದೆ ಭಾಗದಲ್ಲಿ, ಓಕೆ. ಅಲ್ಲಿ ಒಂದೇ ಕಡೆ ಆಗಿದೆಯಾ ಅಥವಾ ಬೇರೆ ಕಡೆನೂ ಆಗಿದೆಯಾ ಸರ್? ಎಡಗಾಲ ಹತ್ರ ಆಗಿದೆ. ಎಡಗಾಲ ಹತ್ರ ಆಗಿದೆ, ಓಕೆ. ಮತ್ತೆ ಕೆಳಗಡೆ? ಓಕೆ. ಮತ್ತೆ ಅದಕ್ಕೇನು ಅಲ್ಲ, ಸ್ವಲ್ಪ ಅಲ್ಲ ಸ್ವಲ್ಪ ಇದೆ ಸರ್ ಕೈಯಲ್ಲಿ. ಯಾವಾಗಿಂದ ಇದೆ ಇದು ಸಿದ್ದಪ್ಪ ಅವರೇ? ಇದು ಒಂದು ವರ್ಷ ವರೆ ಆಗಿರ್ಬೋದು. ಒಂದೂವರೆ ವರ್ಷ ಆಗಿರ್ಬೋದು. ಓಕೆ. ಇದಕ್ಕೆ ಏನಾದ್ರು ಟ್ರೀಟ್ಮೆಂಟ್ ತಗೊಂಡಿದ್ದೀರಾ ನೀವು? ಟ್ರೀಟ್ಮೆಂಟ್ ಇದಕ್ಕೆ ಏನಾದ್ರು ಚಿಕಿತ್ಸೆ ತಗೊಂಡಿದ್ದೀರಾ ನೀವು? ಓಕೆ, ಖಂಡಿತವಾಗ್ಲೂ ಒಂದ್ಸತಿ ನಮ್ಮ ಹೋಮಿಯೋಪತಿ ವೈದ್ಯರನ್ನ ಭೇಟಿ ಮಾಡಿ. ಹಾಸ್ಪಿಟಲ್ ಏನ ನಮ್ದೊಂದು ಬ್ರಾಂಚ್ ಕೂಡ ಈ ಇತ್ತೀಚೆಗೆ ಓಪನ್ ಆಗಿದೆ. ಸೊ ಖಂಡಿತವಾಗ್ಲೂ ಅಲ್ಲಿ ಹೋಗಿ ಭೇಟಿ ಮಾಡಿ ಅದಕ್ಕೆ ಚಿಕಿತ್ಸೆಯನ್ನ ತೆಗೆದುಕೊಳ್ಬೇಕಾಗತ್ತೆ. ಜನರಲಿ ವೈಟ್ ಪ್ಯಾಚಸ್ ಆಗಿದೆ, ಕೇವಲ ಒಂದೂವರೆ ವರ್ಷದಿಂದ ಆಗಿದೆ ಅಂತ ಹೇಳ್ತಿದ್ದೀರಾ. ಜನರಲಿ ವೈಟ್ ಪ್ಯಾಚಸ್ ಆಗ್ಬೇಕು ಅಥವಾ ತೊನ್ನು ಆಗ್ಬೇಕು ಅಂತಂದಾಗ ಮೆದುಳಲ್ಲಿ ಒಂದು ಹಾರ್ಮೋನ್ ಇರುತ್ತೆ. ಸೊ ಆ ಹಾರ್ಮೋನ್ ಕರೆಕ್ಟ್ ಆಗಿ ಉತ್ಪತ್ತಿ ಆದ್ರೆ ಮಾತ್ರನೇ ಚರ್ಮಕ್ಕೆ ಅದರದೇ ಆದ ಒಂದು ಕಲರ್ ಸಿಗ್ತಾ ಹೋಗುತ್ತೆ. ಆ ಹಾರ್ಮೋನೇ ವ್ಯತ್ಯಾಸಗಳಾಗ್ತಾ ಇತ್ತು ಅಥವಾ ಟೆನ್ಷನ್ಸ್ ಇರ್ಬೋದು, ಯೋಚನೆಗಳಾಗಿರ್ಬೋದು ಅಥವಾ ಹೆರಿಡಿಟ್ರಿ ಇಂದ ಆಗಿರ್ಬೋದು, ಅನುವಂಶೀಯವಾಗಿ ಏನಾಗುತ್ತೆ ಈ ವೈಟ್ ಪ್ಯಾಚಸ್ ಬಂದಾಗ ಏನಾಗುತ್ತೆ, ಆ ಮೆಲನೋಸೈಟ್ಸ್ ಕರೆಕ್ಟ್ ಆಗಿ ಡ್ಯಾಮೇಜ್ ಆಗದೇ ಇರೋಂಗೆ ಮೆಡಿಸಿನ್ಸ್ ಕೊಡಬೇಕಾಗತ್ತೆ. ಸೊ ಖಂಡಿತವಾಗ್ಲೂ ನಮ್ಮ ಹೋಮಿಯೋಪತಿ ವೈದ್ಯರನ್ನ ಭೇಟಿ ಮಾಡಿ ಸಿದ್ದಪ್ಪ ಅವರೇ. ಧನ್ಯವಾದಗಳು ಸಿದ್ದಪ್ಪ ಅವರೇ ಕರೆ ಮಾಡಿದ್ದಕ್ಕಾಗಿ. ಮುಂದಿನ ಕರೆ ಸಿದ್ಧವಾಗಿದೆ. ಹಲೋ, ನಮಸ್ಕಾರ. ನಮಸ್ತೆ, ತಮ್ಮ ಹೆಸರು? ರಜನಿಕಾಂತ್ ರೆಡ್ಡಿ ಅಂತ. ಎಲ್ಲಿಂದ ಕರೆ ಮಾಡ್ತಾ ಇರೋದು? ಕಲಬುರ್ಗಿ. ಓಕೆ, ಏನ್ ಪ್ರಶ್ನೆ ಇದೆ ಕೇಳಿಪ್ಪ, ಡಾಕ್ಟರ್ ಇದ್ದಾರೆ. ಹಲೋ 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 ಏನ್ ಮೇಡಮ್? ನೀವ್ ಹೇಳಿ, ಏನ್ ಸಮಸ್ಯೆ ಇದೆ ನಿಮ್ಗೆ? ಹಲೋ, ಮುಖದ ಮೇಲೆ ತಮ್ಮ ಸಮಸ್ಯೆ ಸರಿಯಾಗಿ ಕೇಳಿಸ್ತಾ ಇಲ್ಲ, ಸ್ವಲ್ಪ ನೆಟ್ವರ್ಕ್ ನ ಕಡೆ ಬಂದು ಮಾತನಾಡಿ. ಮುಖದ ಮೇಲೆ ಕಪ್ ಕಪ್ ಚುಕ್ಕೆಗಳಾಗಿದ್ಯಾ? ಹೌದು, ಕರೆಕ್ಟ್ ಆಗಿದೆ. ಓಕೆ, ನಮ್ಮ ಮುಖದ ಮೇಲೆ ಅಕಸ್ಮಾತ್ ಕಪ್ ಕಪ್ ಚುಕ್ಕೆಗಳಾಗಿತ್ತು ಅಂದ್ರೆ ರಜನಿಕಾಂತ್ ಅಂತ ಹೇಳ್ತಿದ್ರಿ. ಸೊ ಯಾವ ತರ ಚುಕ್ಕೆಗಳಾಗಿದೆ ಅದು ಇಂಪಾರ್ಟೆಂಟ್ ಆಗುತ್ತೆ, ಜೊತೆಗೆ ಯಾವಾಗಿಂದ ಆಗಿದೆ, ನೀವೇನಾದ್ರೂ ಕ್ರೀಮ್ ಅಥವಾ ಆಯಿಂಟ್ಮೆಂಟ್ ಬಳಸದ ಮೇಲಾಗಿದ್ಯಾ ಅಥವಾ ಸೋಪ್ಗಳು ಬದಲಾವಣೆಗಳಾದ್ಮೇಲಾಗಿದ್ಯಾ ಅಥವಾ ಯಾವ್ದಾದ್ರು ಜ್ವರ ಆಗಿರ್ಬೋದು, ಇವಾಗ ಡೆಂಗ್ಯೂ ಜ್ವರ ಆಗಿರ್ಬೋದು, ಚಿಕನ್ ಗುನ್ಯಾ ಆಗಿರ್ಬೋದು ಅಥವಾ ಟೈಫಾಯ್ಡ್ ಆಗಿರ್ಬೋದು, ಮಲೇರಿಯಾ ಆಗಿರ್ಬೋದು,
ಇವುಗಳು ಆದ್ಮೇಲೆ ಬಂದಿದೆಯಾ ಇದನ್ನ ನೋಡಿಕೊಂಡು ಖಂಡಿತವಾಗ್ಲೂ ಅದಕ್ಕೆ ಚಿಕಿತ್ಸೆಯನ್ನು ಕೊಡ್ಬೋದು. ಅದಕ್ಕೆ ಕಾರಣಗಳು ಬೇರೆ ಬೇರೆ ಇರುತ್ತೆ. ಸೊ ಕಂಪ್ಲೀಟ್ ಆಗಿರೋ ಹಿಸ್ಟ್ರಿಯನ್ನ ನೀವು ಕೊಡಬೇಕಾಗತ್ತೆ. ಸೊ ಒಂದ್ಸತಿ ನಮ್ಮ ಹೋಮಿಯೋಪತಿ ವೈದ್ಯರನ್ನ ಭೇಟಿ ಮಾಡಿದ್ರೆ ಖಂಡಿತವಾಗ್ಲೂ ಯಾವ ಕಾರಣಕ್ಕಾಗಿ ನಿಮ್ಮ ಮುಖದ ಮೇಲೆ ಪ್ಯಾಚಸ್ಗಳಾಗಿದೆ, ಕಪ್ ಕಪ್ ಚುಕ್ಕೆಗಳು, ಜೊತೆಗೆ ಅದನ್ನ ಹೇಗೆ ಕಂಪ್ಲೀಟ್ ಆಗಿ ವಾಸಿ ಮಾಡ್ಕೊಳ್ಬಹುದು, ಇದ್ರ ಬಗ್ಗೆ ಚಿಕಿತ್ಸೆಯನ್ನು ಕೊಡಬಹುದು. ಧನ್ಯವಾದಗಳು. ಗುಲ್ಬರ್ಗದಿಂದ ಕರೆ ಮಾಡಿದ್ರೆ, ಗುಲ್ಬರ್ಗದಲ್ಲಿ ಕೂಡ ನಮ್ಮ ಹೋಮಿಯೋಪತಿ ಶಾಖೆ ಇದೆ. ಸರ್ಚ್ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲ ಹುಡುಕಿದ್ರು ಕೂಡ ನಮ್ಮ ಹೋಮಿಯೋಪತಿ ಕ್ಲಿನಿಕ್ ಅವರದ್ದು ದೂರವಾಣಿ ಸಂಖ್ಯೆ ಲಭ್ಯವಾಗುತ್ತೆ. ಆದಷ್ಟು ಬೇಗ ತಮ್ಮ ಹತ್ತಿರದ ಶಾಖೆಗೆ ಭೇಟಿ ನೀಡಿ. ಮತ್ತೊಂದು ಕರೆ ಸಿದ್ಧವಾಗಿದೆ. ಹಲೋ, ನಮಸ್ಕಾರ. ಹಲೋ, ನಮಸ್ತೆ. ತಮ್ಮ ಹೆಸರು? ಸೌಮ್ಯ ಅಂತ ಹೇಳಿ. ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಓಕೆ, ಡಾಕ್ಟರ್ ಸ್ನೇಹ ಇದ್ದಾರೆ. ಏನ್ ಪ್ರಶ್ನೆ ಇದೆ ಕೇಳಿಮ್ಮ. ಮೇಡಮ್ ನಮಸ್ಕಾರ. ನಮಸ್ತೆ ಹೇಳಿ ಸೌಮ್ಯರೇ. ಮೇಡಮ್ ನನ್ನ ಹೆಸರು ಸೌಮ್ಯ ಅಂತ ಹೇಳಿ. ಹೇಳಿ ಸೌಮ್ಯರೇ. ಮೇಡಮ್ ನಮ್ಮ ಹಸ್ಬೆಂಡ್. ಹಲೋ. ಹಲೋ ಹೇಳಿ. ಹೇಳಿ ಅಮ್ಮ. ನಮ್ಮ ಹಸ್ಬೆಂಡ್ ಗೆ ಇಲ್ಲಿ ಫಸ್ಟ್ ನಾವು ಬ್ಯಾಂಗ್ಳೂರಲ್ಲಿ ಇದ್ದೋ ಮೇಡಮ್. ಸೊ ಅಲ್ಲೇನ್ ಪ್ರಾಬ್ಲಮ್ ಇರಲಿಲ್ಲ. ಇಲ್ಲಿ ಕಾರವಾರಕ್ಕೆ ಬಂದ್ಮೇಲೆ ತುಂಬಾ ಬಿಸಿಲು ಇದೆ ಅಲ್ಲ. ಸೊ ಅವ್ರಿಗೆ ಸ್ಟಾರ್ಟಿಂಗ್ ಒಂದು ಗುಳ್ಳೆ ಆಯ್ತು ಇಲ್ಲಿ ರೈಟ್ ಸೈಡ್. ಓಕೆ. ಸೊ ಅದಾದ್ಮೇಲೆ ಅದು ಮಾತ್ರೆ ಎಲ್ಲ ತಕೊಂಡ್ರು, ಆಸೆ ಆಯ್ತು ಅಂತ ಸುಮ್ಮನೆ ಅದು. ಮತ್ತೆ ತಿರ್ಗಾ ಅದೇ ಜಾಗದಲ್ಲಿ ಪಕ್ಕ ಪಕ್ಕದಲ್ಲಿ ಹಾಗೆ ಕೆಂಪು ಗುಳ್ಳೆ ಬರ್ತಾ ಇದೆ. ಆಮೇಲೆ ಹಾಗೆ ಇದ್ದು ಸಣ್ಣರು ಕಿರು ಗುಳ್ಳೆ ಬರ್ತಾ ಇದೆ. ಓಕೆ, ಯಾವಾಗಿಂದ ಆಗ್ತಿದ್ಯಮ್ಮ ಇದು? ಆಯ್ತು ಸುಮಾರು ಒಂದ್ ತಿಂಗಳಿಂದ ಮೇಡಮ್. 3 ವರ್ಷ ಆಯ್ತಾ ಮೇಡಮ್? ಎಷ್ಟು ವರ್ಷ ಆಯ್ತಮ್ಮ? 3 ವರ್ಷ ಆಯ್ತಮ್ಮ? ಇಲ್ಲ ಇಲ್ಲ ಮೇಡಮ್, 2 ತಿಂಗಳಿಂದ. 2 ತಿಂಗಳಿಂದ ಆಗ್ತಾ ಇದೆ. ಓಕೆ. ಎಲ್ಲಮ್ಮ ರೈಟ್ ಸೈಡ್ ಅಂದ್ರೆ ಎಲ್ಲಿ, ಕೈಯಾ ಅಥವಾ ಕಾಲ್ ಮೇಲ? ಇಲ್ಲ ಮೇಡಮ್, ಇಲ್ಲಿ ಎದೆ ಭಾಗದ ಹತ್ರ. ಎದೆ ಭಾಗದ ಹತ್ರ ಆಗ್ತದೆ ಖಂಡಿತವಾಗ್ಲೂ. ಅದು ಸೋರಿಯಾಸಿಸ್ ಇರಲ್ಲ ಅಮ್ಮ, ಅದು ಡರ್ಮಟೈಟಿಸ್ ಇರುತ್ತೆ. ಸೊ ಯೂಶಲಿ ಏನಾಗುತ್ತೆ, ವಾತಾವರಣ ಚೇಂಜ್ ಆದಾಗ ಆಗಿರಬಹುದು, ಅಥವಾ ಅಲ್ಲಿರುವಂತ ತಾಪಮಾನ ಚೇಂಜ್ ಆಗಿರ್ಬೋದು, ಅಥವಾ ನೀರು ಕುಡಿಯುವಂತ ನೀರಾಗಿರ್ಬೋದು, ಸ್ನಾನ ಮಾಡುವಂತ ನೀರಾಗಿರ್ಬೋದು, ಅವುಗಳಲ್ಲಿ ಬದಲಾವಣೆಗಳಾದಾಗ ಏನಾಗುತ್ತೆ, ಯಾರ ಚರ್ಮ ತುಂಬಾನೇ ಸೆನ್ಸಿಟಿವ್ ಇರುತ್ತೆ ಅಥವಾ ಸೂಕ್ಷ್ಮ ಇರುತ್ತೆ, ಅವರಲ್ಲಿ ಈ ತರದ ಸಮಸ್ಯೆ ಕಾಣಿಸ್ಕೊಳತ್ತಮ್ಮ. ಸೊ 2-3 ತಿಂಗಳಿಂದ ಇದೆ ಅಂತ ಹೇಳಿದ್ರ, ದಯವಿಟ್ಟು ಚರ್ಮದ ಸಮಸ್ಯೆ ಇದೆ ಅಂತ ಅಂದ ಕೂಡಲೇನೆ ಆಯಿಂಟ್ಮೆಂಟ್ ಆಗಿರ್ಬೋದು, ಕ್ರೀಮ್ಗಳನ್ನಾಗಿರ್ಬೋದು ಬಳಸಬೇಡಿ ಅಮ್ಮ. ಯಾಕಂದ್ರೆ ಯಾವುದೇ ಆಯಿಂಟ್ಮೆಂಟ್ ಕ್ರೀಮ್ ನೀವು ಬಳಸಿದ್ರು ತಾತ್ಕಾಲಿಕವಾಗಿ ಅಂದ್ರೆ ಆ ಟೈಮ್ಗೆ ಮಾತ್ರನೇ ಆರಾಮ್ ಅನ್ಸುತ್ತೆ, ಮತ್ತೆ ಮತ್ತೆ ಬರುವಂತ ಚಾನ್ಸಸ್ ಇರುತ್ತೆ. ಸೊ ಖಂಡಿತವಾಗ್ಲೂ ನಿಮ್ಮ ಹಸ್ಬೆಂಡ್ಗೆ ಹೇಳಿ ಒಂದ್ಸತಿ ನಮ್ಮ ಹೋಮಿಯೋಪತಿ ವೈದ್ಯರನ್ನ ಭೇಟಿ ಮಾಡಕ್ಕೆ. ಕೇವಲ 2-3 ತಿಂಗಳು ಇಂದ ಸಮಸ್ಯೆ ಇರೋದ್ರಿಂದ ಬೇರೆ ಕಡೆ ಎಲ್ಲೂ ಸ್ಪ್ರೆಡ್ ಆಗಿಲ್ಲ. ಸೊ ಆ ಕಾರಣಕ್ಕೆ ಖಂಡಿತವಾಗ್ಲೂ ಬೇಗನೆ ಅದನ್ನ ಆರಾಮಾಗಿ ಕ್ಯೂರ್ ಮಾಡ್ಬೋದಮ್ಮ. ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಹೋಮಿಯೋಪತಿ ಕ್ಲಿನಿಕ್ ಅವರದು ದೂರವಾಣಿ ಸಂಖ್ಯೆ ಬರ್ತಾ ಇದೆ, 888-239-5959. ಈ ನಂಬರ್ಗೆ ಮಿಸ್ ಕಾಲ್ ಕೊಡಿ, ಕರೆ ವಾಪಸ್ ಆಗುತ್ತೆ. ತದನಂತರ ಯಾವ ಕಾಯಿಲೆ ಇದೆ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ ಅಂತ ತಿಳಿಸ್ಕೊಟ್ರೆ ತಮ್ಮ ಹತ್ತಿರದಗೆ ಶಾಖೆಗೆ ಕನೆಕ್ಟ್ ಮಾಡುವ ಮುಖಾಂತರ ಡಾಕ್ಟರ್ ಅಪಾಯಿಂಟ್ಮೆಂಟ್ ಯಾವಾಗ ಇರುತ್ತೆ ಅಂತ ಸಂಪೂರ್ಣವಾದ ಮಾಹಿತಿಯನ್ನ ತಾ ಪಡ್ಕೊಳ್ಬಹುದು. ಎಸ್ ಡಾಕ್ಟರ್, ಬಿಳಿ ಬಚ್ಚೆಗಳ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ, ಯಾಕೆ ಬರುತ್ತೆ ಬಿಳಿ ಬಚ್ಚೆಗಳು? ಸಾಮಾನ್ಯವಾಗಿ ತಂದೆ ತಾಯಿಗಿದ್ರೆ ಎಷ್ಟು ಪರ್ಸೆಂಟ್ ಬರುವಂತ ಚಾನ್ಸಸ್ ಇರುತ್ತೆ? ಇವಾಗ ಇದರಲ್ಲಿ ಈಗ ವೈಟ್ ಪ್ಯಾಚಸ್ ಅಲ್ಲಿ ನಾವು ನೋಡ್ತಾ ಹೋದ್ವಿ ಅಂದ್ರೆ 2 ತರದ ವೈಟ್ ಪ್ಯಾಚಸ್ ನಾವು ನೋಡುವಂತದ್ದು. ಒಂದಕ್ಕೆ ನಾವು ಸೆಗ್ಮೆಂಟಲ್ ವಿಟಿಲಿಗೋ ಅಂತ ಹೇಳ್ತೀವಿ, ಇನ್ನೊಂದಕ್ಕೆ ನಾನ್ ಸೆಗ್ಮೆಂಟಲ್ ವಿಟಿಲಿಗೋ ಅಂತ ಹೇಳ್ತೀವಿ. ಸೊ ಜನರಲಿ ಏನಾಗುತ್ತೆ, ನಾನ್ ಸೆಗ್ಮೆಂಟಲ್ ವಿಟಿಲಿಗೋ ಅಂತಂದ್ರೆ ಈಗ ಯಾವ್ದಾದ್ರು ಸುಮಾರು ಭಾಗಗಳಲ್ಲಿ, ಈಗ ಕೇವಲ ಕೈ ಅಥವಾ ಕಾಲು ಅಂತ ಹೇಳಕ್ಕಾಗಲ್ಲ, ದೇಹದ ಪೂರ್ತಿನೂ ಸಣ್ಣ ಸಣ್ಣದಾಗಿ ವೈಟ್ ವೈಟ್ ಪ್ಯಾಚಸ್ ಕಾಣಿಸ್ಕೊಳ್ತಾ ಇತ್ತು, ಜೊತೆಗೆ ಒಂದ್ ಭಾಗದಲ್ಲಿ ಕಾಣಿಸ್ಕೊಂಡಿತ್ತು, ಅದು ಬೇರೆ ಬೇರೆ ಭಾಗಗಳಲ್ಲಿ ಸ್ಪ್ರೆಡ್ ಆಗಿತ್ತು ಅಂತಂದಾಗ ಅದು ನಾನ್ ಸೆಗ್ಮೆಂಟಲ್ ವಿಟಿಲಿಗೋ ಅಂತ ಹೇಳ್ತೀವಿ. ಸೊ ಈ ನಾನ್ ಸೆಗ್ಮೆಂಟಲ್ ವಿಟಿಲಿಗೋ ಜನರಲಿ ಅನುವಂಶವಾಗಿ ಬರುವಂತ ಚಾನ್ಸಸ್ ಇರುತ್ತೆ. ಸೊ ಸುಮಾರು 20% ಅಷ್ಟು ಬರುವಂತ ಚಾನ್ಸಸ್ ಇರುತ್ತೆ. ಎಸ್ ಡಾಕ್ಟರ್, ಇದ್ರ ಬಗ್ಗೆ ಮತ್ತಷ್ಟು ಮಾತನಾಡೋಣ. ಒಂದು ಕರೆ ಸಿದ್ಧವಾಗಿದೆ. ಹಲೋ ನಮಸ್ಕಾರ. ಹಲೋ ನಮಸ್ಕಾರ. ನಮಸ್ಕಾರ, ತಮ್ಮ ಹೆಸರು? ನಮ್ಮ ಹೆಸರು ದುರ್ಗೇಶ್ ಅಂತ. ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ರಾಯಚೂರ್ಲಿಂದ ಮಾತಾಡ್ತೀನಿ. ಓಕೆ, ಟಿವಿ ವಾಲ್ಯೂಮ್ನ ಕಂಪ್ಲೀಟ್ ಆಗಿ ಮ್ಯೂಟ್ ಮಾಡಿ. ಡಾಕ್ಟರ್ ಇದ್ದಾರೆ, ಪ್ರಶ್ನೆ ಕೇಳಿ. ಏನ್ ಸಮಸ್ಯೆ ಇದೆ? ನಮ್ಮ ಹೆಣ್ಮಕ್ಳಿಗೆ ಕೆಮ್ಮು ಆಯ್ತಂದ್ರೆ ಒಂದು 15 ದಿನ ಮಟ್ಟಿಗೆ ಹೋಗಲ್ಲ ನೋಡ್ರಿ. ಯಾವಾಗಿಂದ ಇದೆ ಅವ್ರಿಗೆ ಕೆಮ್ಮು? ಅದು ಹೆರಿಗೆ ಏರತ್ನಾಗ ಬಂದಿದ್ದು ಕೆಮ್ಮು, 3 ತಿಂಗಳಿಗೆ 6 ತಿಂಗಳಿಗೆ ಬರ್ತ್ರಿ. ಹೇಳಿ ಹೇಳಿ. ಹಲೋ, ಊಟ ಕಡಿಮೆ ಆಗಲ್ರ?
ಓಕೆ, ಎಷ್ಟು ವರ್ಷದಿಂದ ಇದೆ ಇದು ಸಮಸ್ಯೆ ಅವ್ರಿಗೆ? ಈಗ ಒಂದು ವರ್ಷ ಆಯ್ತು. ಒಂದು ವರ್ಷದಿಂದ ಇದೆ. ಖಂಡಿತವಾಗ್ಲೂ ಅದಕ್ಕೆ ಹೋಮಿಯೋಪತಿಯಲ್ಲಿ ಚಿಕಿತ್ಸೆ ಇದೆ. ನಮ್ಮ ಹೋಮಿಯೋಪತಿ ವೈದ್ಯರನ್ನ ಭೇಟಿ ಮಾಡಿದ್ರೆ ಅಡ್ವಾನ್ಸ್ಡ್ ಹೋಮಿಯೋಪತಿ ಚಿಕಿತ್ಸೆಯಿಂದ ಜನರಲಿ ಏನಾಗುತ್ತೆ, ಹೆರಿಗೆ ಆದ್ಮೇಲೆ ಆಗಿರ್ಬೋದು ಅಥವಾ ಗರ್ಭಿಣಿ ಇದ್ದಾಗ ಆಗಿರ್ಬೋದು, ಆ ಟೈಮಲ್ಲಿ ಈ ಥರದ ಅಲರ್ಜಿ ಸಮಸ್ಯೆಗಳು, ಸೊ ನಿಮ್ಮ ವೈಫ್ಗಿರುವಂಥದ್ದು ಅಲರ್ಜಿಕ್ ಬ್ರಾಂಕೈಟಿಸ್ ಅಂತ ಹೇಳ್ತೀವಿ. ಸೊ ಹೆರಿಗೆ ಆದ್ಮೇಲೆ ಆಗಿರ್ಬೋದು ಅಥವಾ ಗರ್ಭಿಣಿ ಇದ್ದಾಗ ಹಲವಾರು ಥರದ ಹಾರ್ಮೋನ್ಸ್ಗಳಲ್ಲಿ ವ್ಯತ್ಯಾಸ ಆಗ್ತಾ ಇರುತ್ತೆ. ಸೊ ಈ ಹಾರ್ಮೋನ್ಸ್ಗಳ ಬದಲಾವಣೆಗಳು ಆಗುವಾಗ ಏನಾಗುತ್ತೆ, ಈ ಲಂಗ್ಸ್ಗೆ ಅಥವಾ ಶ್ವಾಸಕೋಶಕ್ಕೆ ಹೋಗುವಂಥ ರಕ್ತ ಸಂಚಾರದಲ್ಲಿ ವ್ಯತ್ಯಾಸ ಆಗೋದ್ರಿಂದ ಶ್ವಾಸಕೋಶದ ಒಳಗಡೆ ಇರುವಂಥ ಅಲರ್ಜಿ ಸೆಲ್ಸ್ಗಳು ಹೆಚ್ಚಾಗ್ತಾ ಹೋಗುತ್ತೆ. ಸೊ ಆ ಕಾರಣಕ್ಕೆ ಅವ್ರಿಗೆ ಕೆಮ್ಮು ಬರುವಂಥದ್ದು, ಕಫ ಕಟ್ಟುವಂಥದ್ದು, ವೀಝಿಂಗ್ ಬರುವಂಥದ್ದು ಆಗ್ತಾ ಇರುತ್ತೆ. ಸೊ ಖಂಡಿತವಾಗ್ಲೂ ನಮ್ಮ ಹೋಮಿಯೋಪತಿ ವೈದ್ಯರನ್ನ ಭೇಟಿ ಮಾಡ್ಲಿಕ್ಕೆ ಹೇಳಿ ನಿಮ್ಮ ವೈಫ್ಗೆ. ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ದೂರವಾಣಿ ಸಂಖ್ಯೆ ಬರ್ತಾ ಇದೆ ನಮ್ಮ ಹೋಮಿಯೋಪತಿ ಶಾಖೆಯವರದು, ಅದನ್ನ ಬರೆದಿಟ್ಕೊಳ್ಳಿ, ಕರೆ ಮಾಡಿ ಮತ್ತಷ್ಟು ಮಾಹಿತಿಯನ್ನ ತಪಡ್ಕೊಳ್ಬಹುದು. ಮತ್ತೊಂದು ಕರೆ ಸಿದ್ಧವಾಗಿದೆ. ಹಲೋ, ನಮಸ್ಕಾರ. ನಮಸ್ತೆ, ಯಾರಿದು, ತಮ್ಮ ಹೆಸರು? ನನ್ನ ಹೆಸರು ವಿನಯ್ ಅಂತ. ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ ವಿನಯ್ ಅವರು? ಕೋಲಾರ. ಓಕೆ, ಏನ್ ಪ್ರಶ್ನೆ ಇದೆ ಕೇಳಿ ವಿನಯ್ ಅವರೇ. ಡಾಕ್ಟರ್ ದರ ಸ್ನೇಹ ಅವರು. ಹಲೋ ಹಲೋ ಹೇಳಿ ವಿನಯ್ ಅವರೇ. ಹಲೋ ನಮಸ್ತೆ ಮೇಡಮ್. ನಮಸ್ತೆ ಹೇಳಿ, ಏನ್ ಸಮಸ್ಯೆ ಇದೆ ನಿಮ್ಗೆ? ಹಲೋ ಹಲೋ ಮೇಡಮ್, ನಮ್ಗೆ ಕಾಲ್ ಮೇಲೆ ಒಂಥರ ಟಿವಿ ನೋಡ್ಕೊಂಡು ಮಾತನಾಡ್ತಿದ್ದೀರಾ ವಿನಯ್ ಅವರೇ, ದಯವಿಟ್ಟು ಹೊರಗಡೆ ಬಂದು ಮಾತನಾಡಿ, ಇಲ್ಲ ಅಂದ್ರೆ ಕರೆ ಕಟ್ ಆಗುತ್ತೆ. ಡಾಕ್ಟರ್ ಕೇಳಿಸ್ಕೊಳ್ತಾ ಇದ್ದಾರೆ, ಏನ್ ಸಮಸ್ಯೆ ಇದೆ ತಿಳಿಸಿ, ಹೊರಗಡೆ ಬಂದು ಮಾತನಾಡಿಪ. ಹಲೋ ಓಕೆ, ಕರೆ ಕಟ್ ಆಗಿದೆ. ವೀಕ್ಷಕರೇ, ದಯವಿಟ್ಟು ಕರೆ ಮಾಡೋದಕ್ಕಿಂತ ಮುಂಚೆ ಕಂಪ್ಲೀಟ್ ಆಗಿ ಟಿವಿ ವಾಲ್ಯೂಮ್ನ ಮ್ಯೂಟ್ ಮಾಡಿ, ಹೊರಗಡೆ ಬಂದು ಮಾತನಾಡಿ. ನಿಮ್ಗೆ ಏನಾದ್ರೂ ಸರಿಯಾಗಿ ಕೇಳಿಸಿಲ್ಲ ಅಂದಲ್ಲಿ ನಿಮ್ಮ ಮನೆಯವರು ಇತರರು ಯಾರಾದ್ರೂ ಸಮಸ್ಯೆಗೆ ಪರಿಹಾರವನ್ನ ಕೇಳಿಸ್ಕೊಳ್ತಾರೆ. ತುಂಬಾ ಜನ ಕರೆಗಾಗಿ ಪ್ರಯತ್ನಿಸ್ತಿರ್ತಾರೆ. ದಯವಿಟ್ಟು ಅವ್ರಿಗೆ ತೊಂದರೆ ಮಾಡೋದು ಬೇಡ. ಕರೆ ಮಾಡೋರು ಯಾರೇ ಇದ್ರು ಕೂಡ ಹೊರಗಡೆ ಬಂದು ಕಂಪ್ಲೀಟ್ ಆಗಿ ಟಿವಿ ವಾಲ್ಯೂಮ್ನ ಮ್ಯೂಟ್ ಮಾಡಿ ಮಾತಾಡಿ. ಎಸ್ ವೀಕ್ಷಕರೇ, ನಮ್ಮ ಹೋಮಿಯೋಪತಿ ಶಾಖೆಗಳು ಮಲ್ಲೇಶ್ವರಂ ಮತ್ತು ಜಯನಗರ ಎರಡು ಕಡೆ ಇದೆ. ಇನ್ನು ದಾವಣಗೆರೆ, ಹುಬ್ಬಳ್ಳಿ, ಕಲಬುರಗಿ, ಹಾಸನ, ಶಿವಮೊಗ್ಗ, ಮೈಸೂರು, ಇತ್ತೀಚಿನ ದಿನಗಳಲ್ಲಿ ಹೊಸಪೇಟೆನಲ್ಲೂ ಕೂಡ ನಮ್ಮ ಹೋಮಿಯೋಪತಿಯ ಹೊಸ ಶಾಖೆ ಓಪನ್ ಆದ. ಯಾವುದೇ ರೀತಿಯಾದಂತ ಆರೋಗ್ಯದ ಸಮಸ್ಯೆಗಳಿರ್ಬೋದು ಮುಜುಗರ ಪಡಬೇಡಿ. ಯಾಕಂದ್ರೆ ಸಮಸ್ಯೆಗಳು ನಮ್ಮಲ್ಲಿ ಇಟ್ಟುಕೊಂಡಷ್ಟು ಅದು ಹೆಚ್ಚಾಗ್ತಾ ಹೋಗುತ್ತೆ. ಕಾಂಪ್ಲಿಕೇಶನ್ ಅಂತ ಒಂದು ಸ್ಟೇಜ್ ಇದೆ, ಅಲ್ಲಿಗೆ ಹೋಗಿದ ತಕ್ಷಣ ವೈದ್ಯರಿಂದಲೂ ಕೂಡ ಅಸಾಧ್ಯವಾಗುವಂತ ಸಂದರ್ಭವನ್ನ ನೀವು ಒದಗಿಸಿ ಕೊಡಬೇಡಿ. ಆದಷ್ಟು ಪ್ರಾರಂಭಿಕ ಹಂತದಲ್ಲಿ ಚಿಕಿತ್ಸೆಯನ್ನ ಪಡ್ಕೊಂಡ್ರೆ 100% ಫಲಿತಾಂಶವನ್ನ ತಾವು ಕಾಣಬಹುದು. ಎಸ್ ಡಾಕ್ಟರ್, ಬಿಳಿ ಮಚ್ಚೆಗಳ ಬಗ್ಗೆ ಮಾತನಾಡ್ತಾ ಇದ್ರಿ, ಮತ್ತಷ್ಟು ಮಾಹಿತಿ. ಸೊ ಬಿಳಿ ಮಚ್ಚೆಗಳು ಅಂತಂದಾಗ ನಾಗ್ಲೇ ಹೇಳ್ತಾ ಇದ್ದೆ, ಸೊ ನಾನ್ ಸೆಗ್ಮೆಂಟಲ್ ವಿಟಿಲಿಗೋ ಏನಾಗುತ್ತೆ, ಜನರಲಿ ಇದು ಅನುವಂಶೀಯವಾಗಿ 20% ಖಂಡಿತವಾಗ್ಲೂ ಚಾನ್ಸಸ್ ಇರುತ್ತೆ. ಇನ್ನು ಸೆಗ್ಮೆಂಟಲ್ ವಿಟಿಲಿಗೋ ಅಂತ ಹೇಳ್ತೀವಿ ಅಂದ್ರೆ ಕೇವಲ ಒಂದು ಭಾಗದಲ್ಲಿ ಮಾತ್ರನೇ ಈ ವೈಟ್ ಪ್ಯಾಚಸ್ ಇರುತ್ತೆ, ಜೊತೆಗೆ ಇದು ಹೆಚ್ಚು ಹರಡೋದು ಇಲ್ಲ, ಜೊತೆಗೆ ಒಂದೇ ಕಡೆ ಇರುವಂತ ಪ್ಯಾಚಸ್ ಸುಮಾರು ವರ್ಷಗಳಿಂದ ಕೂಡ ಇರ್ತಾ ಹೋಗುತ್ತೆ. ಉದಾಹರಣೆಗೆ ಇದನ್ನ ಜನರಲಿ ನಾವು ಮಕ್ಕಳಲ್ಲಿ ನೋಡುವಂಥದ್ದು, ಸೊ ಮಕ್ಕಳು ಸಹಜವಾಗಿ ಆಟ ಆಡುವಂಥದ್ದು, ಬೀಳುವಂಥದ್ದು, ಗಾಯಗಳು ಮಾಡ್ಕೊಳ್ಳುವಂಥದ್ದು ಸರ್ವೇ ಸಾಮಾನ್ಯವಾಗಿ ನಾವು ನೋಡುವಂಥದ್ದು. ಈ ಗಾಯಗಳ ಮೇಲುಗಡೆ ನಾರ್ಮಲ್ ಆಗಿರೋ ಸ್ಕಿನ್ ಬರೋ ಬದಲಾಗಿ ವೈಟ್ ಸ್ಕಿನ್ ಬರ್ತಾ ಇತ್ತು, ಬಿಳಿ ಮಚ್ಚೆಗಳು ಆಗ್ತಾ ಇತ್ತು ಅಂದಾಗ ಆಗ ಅದಕ್ಕೆ ನಾವು ಲ್ಯೂಕೋಡರ್ಮ ಅಂತ ಹೇಳ್ತೀವಿ. ಸೊ ಈ ಲ್ಯೂಕೋಡರ್ಮ ಏನಾಗುತ್ತೆ, ಹೆಚ್ಚಾಗಿ ಮಕ್ಕಳಲ್ಲಿ ಕಾಣಿಸ್ಕೊಳ್ಳೋದ್ರಿಂದ ತದನಂತರ ಅದು ಸೆಗ್ಮೆಂಟಲ್ ವಿಟಿಲಿಗೋಗೆ ತಿರುಕೊಳ್ಳುವಂತ ಚಾನ್ಸಸ್ ಇರುತ್ತೆ. ಸೊ ಸೆಗ್ಮೆಂಟಲ್ ವಿಟಿಲಿಗೋ ಅಂತಂದಾಗ ಒಂದೇ ಭಾಗದಲ್ಲಿ ಮಾತ್ರ ಕಾಣಿಸ್ಕೊಳ್ಳುವಂತ ವೈಟ್ ಪ್ಯಾಚ್ ಇರುತ್ತೆ, ಸುಮಾರು ವರ್ಷಗಳಿಂದ ಇರುತ್ತೆ. ಅದು ಕಡಿಮೆ ಆಗಲ್ಲ, ಹೆಚ್ಚು ಕೂಡ ಆಗಲ್ಲ, ಆ ಭಾಗದಲ್ಲಿ ಉಳ್ಕೊಂಡಿರೋದು ಹಾಗೆ ಉಳ್ಕೊಂಡಿರುತ್ತೆ. ಸೊ ಜನರಲಿ ಏನಾಗತ್ತೆ, ಈ ಸೆಗ್ಮೆಂಟಲ್ ವಿಟಿಲಿಗೋ ಅನ್ನುವಂಥದ್ದು ಮುಖದ ಮೇಲೆ ಕಾಣಿಸ್ಕೊಳ್ಬಹುದು, ತುಟಿ ಮೇಲೆ ಕಾಣಿಸ್ಕೊಳ್ಬಹುದು, ಅಥವಾ ಕಾಲಲ್ಲಿ ಕಾಣಿಸ್ಕೊಳ್ಬಹುದು. ಇನ್ನು ನಾನ್ ಸೆಗ್ಮೆಂಟಲ್ ವಿಟಿಲಿಗೋ ಏನಾಗುತ್ತೆ ಅಂದ್ರೆ ದೇಹದ ಪೂರ್ತಿ ಕಡೆ ಕಾಣಿಸ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ. ಆಗಿರ್ಬೋದು, ಕಿವಿ ಆಗಿರ್ಬೋದು, ಕಾಲಾಗಿರ್ಬೋದು, ಎದೆ ಆಗಿರ್ಬೋದು, ಬೆನ್ನಾಗಿರ್ಬೋದು, ಹೊಟ್ಟೆ ಆಗಿರ್ಬೋದು, ಪಾದಗಳಲ್ಲಿ ಕೂಡ ಕಾಣಿಸ್ಕೊಳ್ಳುವಂಥದ್ದು ಇದು ನಾನ್ ಸೆಗ್ಮೆಂಟಲ್ ವಿಟಿಲಿಗೋ ಅಂತ ಹೇಳ್ಬೋದು. ಸೊ ಈ ನಾನ್ ಸೆಗ್ಮೆಂಟಲ್ ವಿಟಿಲಿಗೋ ಏನಾಗುತ್ತೆ ಅಂದ್ರೆ ಅನುವಂಶೀಯವಾಗಿ ಕೂಡ ಬರುವಂತ ಚಾನ್ಸಸ್ ಇರುತ್ತೆ, ಅದರ ಜೊತೆ ಜೊತೆಗೆ ವಿಪರೀತವಾಗಿ ಸ್ಪ್ರೆಡ್ ಆಗುವಂತ ಚಾನ್ಸಸ್ ಇರುತ್ತೆ. ಆದ್ರೆ ಸೆಗ್ಮೆಂಟಲ್ ವಿಟಿಲಿಗೋಲ್ ಏನಾಗುತ್ತೆ ಅಂದ್ರೆ ಸ್ಪ್ರೆಡ್ ಆಗುವಂತ ಚಾನ್ಸಸ್ ಕಡಿಮೆ ಇದ್ರು ಆ ಭಾಗದಲ್ಲಿ ಉಳ್ಕೊಂಡಿರುವಂತ ವೈಟ್ ಪ್ಯಾಚ್ ಹಾಗೆ ಉಳ್ಕೊಂಡ್ಬಿಟ್ಟು
ಅಂಡ್ ಇದು ಈ ಸೆಗ್ಮೆಂಟ್ ಅಲ್ಲಿ ವಿಟಿಲಿಗೋ ಕೇವಲ 5% ಮಾತ್ರ ಅನುವಂಶವಾಗಿ ಬರುವಂತದ್ದು ನಾವು ನೋಡ್ತೀವಿ. ಮತ್ತೊಂದು ಕರೆ ಸಿದ್ಧವಾಗಿದೆ. ಹಲೋ ನಮಸ್ಕಾರ. ಹಲೋ ನಮಸ್ಕಾರ. ನಮಸ್ತೆ. ತಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ನಮ್ಮ ಹೆಸರು ಸಿದ್ಧಾಂತ್ ರೀ ಮೇಡಮ್. ಓಕೆ. ನಾವು ಇಲ್ಲಿ ಸಿಂಧಾನೂರಲ್ಲಿ ಮಾತಾಡ್ತಿದ್ದೇವೆ. ಓಕೆ. ಡಾಕ್ಟರ್ ಇದಾರೆ, ಏನ್ ಸಮಸ್ಯೆ ಇದೆ ಕೇಳಿ ಸರ್. ಹಲೋ ಸರ್, ನಮ್ಗೆ ಹೊಟ್ಟೆ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟು ನೋಡಿ. ಏನಾಗಿದೆ ಹೇಳಿ. ಹೊಟ್ಟೆ ಗ್ಯಾಸ್ ಹಿಡ್ದಂಗೆ ಹಿಡಿದು ಹೊಟ್ಟೆ ಅದ ಊಟ ಮಾಡಿದ್ರೆ ಅದ ಆಗೋಗ್ತೀರಿ ಮೇಡಮ್. ಎಷ್ಟು ವರ್ಷದಿಂದ ಇದೆ ನಿಮ್ಗೆ ಇದು ಸಮಸ್ಯೆ? ಇದು ಒಂದು 2 ವರ್ಷದಿಂದ ಇದೆ ರೀ. ಓಕೆ. ಮಲಬದ್ಧತೆ ಏನಾದ್ರು ಇದೆಯಾ? ಮೋಷನ್ ಪ್ರಾಬ್ಲಮ್ ಏನಾದ್ರು, ಕಾನ್ಸ್ಟಿಪೇಷನ್ ಏನಾದ್ರು? ಅದೇನಿಲ್ರಿ. ಅದೇನಿಲ್ಲ. ಓಕೆ. ಸೊ ಯೂಶಲಿ ಈ ತರದ ಸಮಸ್ಯೆ ಇದ್ದಾಗ ಏನಾಗುತ್ತೆ ಅಂದ್ರೆ ಜೀರ್ಣ ಶಕ್ತಿ ಕಡಿಮೆ ಆದಾಗ ಆವಾಗ ಈ ತರದ ಸಮಸ್ಯೆಗಳನ್ನ ನಾವು ನೋಡುವಂತದ್ದು. ಸೊ ಇಮಿಡಿಯೇಟ್ಲಿ ಗ್ಯಾಸ್ ಆಗುವಂಥದ್ದು ಅಥವಾ ಹೊಟ್ಟೆ ಉದ್ಕೊಳ್ಳುವಂಥದ್ದು, ಹೊಟ್ಟೆ ಉಬ್ಬರ ಆಗುವಂಥದ್ದು, ತೇಗಗಳು ತುಂಬಾನೇ ಬರುವಂಥದ್ದು, ಗ್ಯಾಸ್ ತುಂಬಾ ಹೋಗುವಂಥದ್ದು. ಸೊ ಈ ರೀತಿ ಸಮಸ್ಯೆ ಯಾವಾಗ ಆಗುತ್ತೆ ಅಂದ್ರೆ ಇದಕ್ಕಿಂತ ಮುಂಚೆನೆ ನಿಮ್ಮಲ್ಲಿ ಅಸಿಡಿಟಿ ಸಮಸ್ಯೆ ಇತ್ತು ಅಂತಂದಾಗ, ಅಂದ್ರೆ ಎದೆ ಉರಿ ಆಗುವಂಥದ್ದು ಅಥವಾ ಊಟ ಮಾಡಿದ ಕೂಡಲೇ ಹೊಟ್ಟೆಯಲ್ಲಿ ಸ್ವಲ್ಪ ನೋವಾಗುವಂಥದ್ದು. ಸೊ ಇದಕ್ಕೆ ನೀವೇನಾದ್ರೂ ಪದೇ ಪದೇ ಅಸಿಡಿಟಿ ಮಾತ್ರೆಗಳನ್ನ, ಗ್ಯಾಸ್ಟ್ರಿಕ್ ಮಾತ್ರೆಗಳನ್ನ ತೆಗೆದುಕೊಂಡಾಗ ಏನಾಗುತ್ತೆ ಅಂದ್ರೆ ದೊಡ್ಡ ಕರಳು ಮತ್ತೆ ಚಿಕ್ಕ ಕರಳಲ್ಲಿ ಏನಾಗುತ್ತೆ, ಜೀರ್ಣ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಅಲ್ಲಿರುವಂತ ಪಚನ ಕ್ರಿಯೆ ಮಾಡುವಂತ ಎನ್ಝೈಮ್ಸ್ಗಳು ಕಡಿಮೆ ಆದಾಗ ಆಗ ಈ ಸಮಸ್ಯೆ ಬರುತ್ತೆ. ಸೊ ಖಂಡಿತವಾಗ್ಲೂ ಇದನ್ನ ಕಂಪ್ಲೀಟ್ ಆಗಿ ಕ್ಯೂರ್ ಮಾಡಬಹುದು. ಇದಕ್ಕೆ ನಾವು ಆಸಿಡ್ ಪೆಪ್ಟಿಕ್ ಡಿಸೀಸ್ ಅಂತ ಹೇಳ್ತೀವಿ. ಇದನ್ನ ಕಂಪ್ಲೀಟ್ ಆಗಿ ವಾಸಿ ಮಾಡ್ಕೊಳ್ಬಹುದು. ನಮ್ಮ ಹೋಮಿಯೋಪತಿಯಲ್ಲಿ ಅಡ್ವಾನ್ಸ್ಡ್ ಹೋಮಿಯೋಪತಿ ಚಿಕಿತ್ಸೆಯನ್ನ ನೀವು ತೆಗೆದುಕೊಳ್ಬೇಕಾಗತ್ತೆ. ಧನ್ಯವಾದಗಳು ಸರ್ ಕರೆ ಮಾಡಿದ್ದಕ್ಕಾಗಿ. ಮತ್ತೊಂದು ಕರೆ ಸಿದ್ಧವಾಗಿದೆ. ಹಲೋ ನಮಸ್ಕಾರ. ನಮಸ್ತೆ. ತಮ್ಮ ಹೆಸರು? ವಿನಯ್ ಮೇಡಮ್. ವಿನಯ್ ಅವರೇ, ಏನ್ ಪ್ರಶ್ನೆ ಇದೆ ಕೇಳಿ, ಡಾಕ್ಟರ್ ಇದ್ದಾರೆ. ಹಲೋ. ಹಲೋ ಹಲೋ ಹೇಳಿ ವಿನಯ್ ಅವರೇ, ಏನ್ ಸಮಸ್ಯೆ ಇದೆ? ಮೇಡಮ್ ನಮ್ಗೆ ಇದು ಮೇಡಮ್ ಅಲರ್ಜಿ ಮೇಡಮ್, ಕಾಲ್ ಮೇಲೆ ಮತ್ತೆ ಕೈ ಮೇಲೆ ಎಲ್ಲ ಅಲರ್ಜಿ ಆಗಿದೆ ಮೇಡಮ್. ಏನಾಗಿದೆ ಅಲರ್ಜಿ ಅಂತಂದ್ರೆ? ಈ ಒಂಥರ ರಿಂಗ್ ಅಂತಾರ ಮೇಡಮ್, ರಿಂಗ್ ತರ ಆಗಿದ್ಯಾ? ಹೌದ್ ಮೇಡಮ್, ನಮ್ಗೆ ಇದು ಒಂದ್ 2 ತಿಂಗಳಿಂದ ಆಗಿದೆ ಮೇಡಮ್. ತೋರ್ಸ್ಕೊಂಡೆ ಮತ್ತೆ ಮತ್ತೆ ಅದು ಮೇಡಮ್ ಮೇಲಾಗುತ್ತೆ ಮತ್ತೆ ಬರುತ್ತೆ. ಓಕೆ. ಸೊ ಇದಕ್ಕೆ ಟೀನಿಯಾ ಕ್ರೂರಿಸ್ ಅಂತ ಹೇಳ್ತೀವಿ. ಸೊ ಇದು ಸೋರಿಯಾಸಿಸ್ ಗೆ ಸಂಬಂಧಪಟ್ಟದ್ದಾಗಿರಲ್ಲ ವಿನಯ್, ಇದು ಒಂದು ರೀತಿಯಾದ ಚರ್ಮದ ಸಮಸ್ಯೆ ಇರುತ್ತೆ. ಜನರಲಿ ಇದು ಪ್ಯಾರಾಸೈಟಿಕ್ ಇನ್ಫೆಕ್ಷನ್ ಅಂತ ಹೇಳ್ತೀವಿ. ಸೊ ಪ್ಯಾರಾಸೈಟ್ಸ್ ಅನ್ನುವಂಥದ್ದು ಕೂಡ ಕೆಲವೊಂದು ರೀತಿಯಾದ ಸೂಕ್ಷ್ಮಾಣುಜೀವಿಗಳು. ಸೊ ಇವುಗಳಿಂದ ಏನಾಗುತ್ತೆ ಅಂದ್ರೆ ಜನರಲಿ ಚಳಿಗಾಲ ಆಗಿರ್ಬೋದು, ಮಳೆಗಾಲ ಆಗಿರ್ಬೋದು, ಅಥವಾ ತಂಪಾಗಿರುವಂತಹ ಒದ್ದೆ ಇರುವಂತಹ ಬಟ್ಟೆಗಳನ್ನ ಏನಾದ್ರೂ ನೀವು ಧರಿಸ್ತಾ ಇದ್ರಿ, ಒದ್ದೆ ಇರೋದು ಬಟ್ಟೆಗಳನ್ನ ನೀವು ಹಾಕ್ತಾ ಇದ್ರಿ ಅಂತಂದಾಗ ಆಗ ಏನಾಗುತ್ತೆ, ಕಾಲ್ ಮೇಲೆ ಅಥವಾ ತೊಡೆ ಸಂದಿಯಲ್ಲಾಗಿರ್ಬೋದು, ಭುಜದ ಕೆಳಗಡೆ ಕಂಕಳಲ್ಲಾಗಿರ್ಬೋದು, ಈ ರೀತಿ ರೌಂಡ್ ರೌಂಡ್ ಆಗಿ ಪ್ಯಾಚಸ್ಗಳಾಗತ್ತೆ. ಜೊತೆಗೆ ಅಲ್ಲಿ ವಿವಿಧ ನವೇ ಇರುತ್ತೆ. ಸೊ ನೀವು ಆಯಿಂಟ್ಮೆಂಟ್ ಕ್ರೀಮ್ ಹಚ್ಚಿದಾಗ ಆ ಟೈಮಿಗೆ ಕಡಿಮೆ ಆಗುತ್ತೆ. ಸೊ ಖಂಡಿತವಾಗ್ಲೂ ವಿನಯ್ ಅವರೇ, ಯಾವ್ದೇ ರೀತಿ ಆಯಿಂಟ್ಮೆಂಟ್ ಕ್ರೀಮ್ ಹಚ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಈ ಫಂಗಲ್ ಇನ್ಫೆಕ್ಷನ್ಸ್ ಏನಾಗುತ್ತೆ, ಜನರಲಿ ಚರ್ಮದ ಒಳಗಡೆ ಇರುವಂತಹ ಬಿಳಿ ರಕ್ತ ಕಣಗಳು ಜೊತೆಗೆ ಪ್ಯಾರಾಸೈಟ್ಸ್ ಆಗಿರ್ಬೋದು, ಫಂಗಲ್ ಸ್ಪೋರ್ಸ್ ಅನ್ನ ಕಡಿಮೆ ಮಾಡಿದ್ರೆ ಮಾತ್ರನೇ ಇವುಗಳು ಕಂಪ್ಲೀಟ್ ಆಗಿ ವಾಸಿಯಾಗತ್ತೆ. ಸೊ ಒಂದ್ಸತಿ ವಿನಯ್ ಅವರೇ ನಮ್ಮ ಹೋಮಿಯೋಪತಿ ವೈದ್ಯರನ್ನ ಭೇಟಿ ಮಾಡಿ. ಧನ್ಯವಾದಗಳು ವಿನಯ್ ಅವರೇ ಕರೆ ಮಾಡಿದ್ದಕ್ಕಾಗಿ. ಮತ್ತೊಂದು ಕರೆ ಸಿದ್ಧವಾಗಿದೆ. ಹಲೋ ನಮಸ್ಕಾರ. ನಮಸ್ಕಾರ ಮೇಡಮ್. ತಮ್ಮ ಹೆಸರು? ಸೈಯದ್ ಅಂತ. ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ತುಮಕೂರಿಂದ ಮೇಡಮ್. ಓಕೆ. ಡಾಕ್ಟರ್ ಇದ್ದಾರೆ, ಏನ್ ಪ್ರಶ್ನೆ ಇದೆ ಕೇಳಿ ಸರ್. ಹಲೋ. ಹಲೋ, ಗುಡ್ ಈವ್ನಿಂಗ್ ಮೇಡಮ್. ಗುಡ್ ಈವ್ನಿಂಗ್ ಹೇಳಿ ಸೈಯದ್ ಅವರೇ. ಮೇಡಮ್ ನಮ್ಗೆ ಆಲ್ರೆಡಿ ಫ್ರಮ್ ಲಾಸ್ಟ್ 10 ಇಯರ್ ಸೋರಿಯಾಸಿಸ್ ಇದೆ. ಓಕೆ. ಹಾ ಹಾ. ಅದಕ್ಕೆ ಕಂಪ್ಲೀಟ್ಲಿ ಕ್ಯೂರ್ ಇನ್ ಕೇಸ್ ಇದ್ರೆ ಟಿವಿ ನೋಡ್ಕೊಂಡು ಮಾತಾಡ್ಬಿಡಿ ಸೈಯದ್ ಅವರೇ, ಡಾಕ್ಟರ್ ಕೇಳಿಸ್ಕೊಳ್ತಾ ಇದಾರೆ ಪ್ರಶ್ನೆ. ತಾವ್ ಏನ್ ಕೇಳ್ಬೇಕಂತಿದ್ದೀರಾ ಕೇಳಿ. ಖಂಡಿತವಾಗ್ಲೂ ಕಂಪ್ಲೀಟ್ ಆಗಿ ಕ್ಯೂರ್ ಆಗುತ್ತೆ. ಬಟ್ ಯಾವ್ಯಾವ ಭಾಗದಲ್ಲಿ ಇದೆ ಸೋರಿಯಾಸಿಸ್ ನಿಮ್ಗೆ ಸೈಯದ್ ಅವರೇ? ನನ್ ಆಲ್ಮೋಸ್ಟ್ ಲೆಗ್ ಪ್ಲಸ್ ಬೋನ್ ಬ್ಯಾಕ್ ಸೈಡ್. ಕಾಲಲ್ಲಿದೆ ಮತ್ತೆ ಬೆನ್ನಲ್ಲಿ ಇದೆಯಾ? ಬೆನ್ನಲ್ಲಿ ಇದೆ. ಓಕೆ. ಖಂಡಿತವಾಗ್ಲೂ ಅದನ್ನ ಕಂಪ್ಲೀಟ್ ಆಗಿ ಕ್ಯೂರ್ ಮಾಡಬಹುದು. ಮೂಳೆಗಳ ನೋವು ಏನಾದ್ರೂ ಇದೆಯಾ? ಸ್ವಲ್ಪ ಈಗ ಸ್ಟಾರ್ಟ್ ಆಗಿದೆ. ಓಕೆ. ಹಾಗಿದ್ರೆ ಇದು ಕಾಂಪ್ಲಿಕೇಶನ್ ಆಗಿರುತ್ತೆ ಸೈಯದ್ ಅವರೇ.
ಜನರಲಿ ಸೋರಿಯಾಸಿಸ್ ಸುಮಾರು ವರ್ಷಗಳಿಂದ ಇತ್ತು ಅಂತಂದಾಗ ಏನಾಗುತ್ತೆ, ಈ ಸ್ಕಿನ್ ಅಲ್ಲಿ ಪದರುಗಳಿರುತ್ತೆ. ಸೊ ಆರನೇ ಲೇಯರು ಅಥವಾ ಏಳನೇ ಲೇಯರ್ ಅಂತ ಹೇಳ್ತೀವಿ. ಸಿ ಏಳನೇ ಲೇಯರ್ ಆದ ನಂತರನೇ ನಾವು ನೋಡುವಂಥದ್ದು ಮಾಂಸಖಂಡಗಳು ಮತ್ತೆ ಮೂಳೆಗಳು ನೋಡುವಂಥದ್ದು. ಸೊ ಈ ಇನ್ಫೆಕ್ಷನ್ ಏನಾದರೂ ಏಳು ಪದರಗಳಲ್ಲಿ ಹರಡಿತ್ತು, ಸೋರಿಯಾಸಿಸ್ ಇನ್ಫೆಕ್ಷನ್ ತದನಂತರ ಮೂಳೆಗಳಿಗೆ ಹರಡೋಗಿತ್ತು ಅಂತಂದಾಗ ಆಗ ನಾವು ಅದಕ್ಕೆ ಸೋರಿಯಾಟಿಕ್ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ. ಸೊ ಇಂಥ ಸಮಸ್ಯೆನ ಕೂಡ ಖಂಡಿತವಾಗ್ಲೂ ನಮ್ಮ ಹೋಮಿಯೋಪತಿಯಲ್ಲಿ ಅಡ್ವಾನ್ಸ್ಡ್ ಹೋಮಿಯೋಪತಿ ಟ್ರೀಟ್ಮೆಂಟ್ ಜೊತೆ ಜೊತೆಗೆ ಜೆನೆಟಿಕ್ ಕಾನ್ಸ್ಟಿಟ್ಯೂಷನಲ್ ಟ್ರೀಟ್ಮೆಂಟ್ ಅಂತ ಕೊಡ್ತೀವಿ. ಸೊ ಇದನ್ನು ಕೊಟ್ಟಾಗ ಏನಾಗುತ್ತೆ ಅಂದರೆ ನಿಮ್ಮ ಮೂಳೆಗಳ ನೋವು, ನಿಮ್ಮ ಜಾಯಿಂಟ್ಸಲ್ಲಿ ಆಗಿರುವಂಥ ಇನ್ಫೆಕ್ಷನ್ನು ತದನಂತರ ಸೋರಿಯಾಸಿಸ್ ಅನ್ನುವಂಥದ್ದು ಕಂಪ್ಲೀಟಾಗಿ ವಾಸಿಯಾಗುತ್ತೆ. ಸೊ ಕೇವಲ ನೀವು ಆಯಿಂಟ್ಮೆಂಟ್ ಕ್ರೀಮ್ ಹಚ್ಕೊಳ್ತಿದ್ರಿ ಅಂದರೆ ಖಂಡಿತವಾಗ್ಲೂ ಇದು ವಾಸಿಯಾಗಲ್ಲ ಸೈಯದವರೇ, ಇನ್ಫೆಕ್ಷನ್ ತುಂಬ ಬೇರೆ ಕಡೆ ಹರಡ್ತಾ ಹೋಗುತ್ತೆ. ಸೊ ಇದಕ್ಕೆ ಜೆನೆಟಿಕ್ ಕಾನ್ಸ್ಟಿಟ್ಯೂಷನಲ್ ಟ್ರೀಟ್ಮೆಂಟ್ ಮತ್ತು ಅಡ್ವಾನ್ಸ್ ಹೋಮಿಯೋಪತಿ ಟ್ರೀಟ್ಮೆಂಟ್ ಬೇಕಾಗುತ್ತೆ. ಧನ್ಯವಾದಗಳು ಸೈಯದ್ ಅವರೇ ಕರೆ ಮಾಡಿದ್ದಕ್ಕಾಗಿ. ತುಮಕೂರಿನಿಂದ ಕರೆ ಮಾಡಿದ್ರಿ, ಬೆಂಗಳೂರಿಗೆ ಒಮ್ಮೆ ಸಮಯ ಮಾಡಿಕೊಂಡು ಬನ್ನಿ. ಮಲ್ಲೇಶ್ವರ ಮತ್ತು ಜಯನಗರ ಎರಡು ಕಡೆ ನಮ್ಮ ಹೋಮಿಯೋಪತಿ ಶಾಖೆ ಇದೆ, ಹೋಗಿ ಭೇಟಿ ಮಾಡಿ. 10 ವರ್ಷದಿಂದ ಸೋರಿಯಾಸಿಸ್ ಸಮಸ್ಯೆ ಇದೆ ಅಂತ ಹೇಳಿದ್ರಿ. ಖಂಡಿತವಾಗ್ಲೂ ಎಲ್ಲರಿಗೂ ಇರತಕ್ಕಂಥ ಭರವಸೆ ಅಂತಂದರೆ ಈ ಒಂದು ಚಿಕಿತ್ಸೆ ತೆಗೆದುಕೊಂಡ್ರೆ ಕಾಯಿಲೆ ವಾಸಿಯಾಗುತ್ತೆ ಅನ್ನೋ ಒಂದು ಭರವಸೆ ಇರುತ್ತೆ. ಖಂಡಿತ ಈ ಭರವಸೆ ನಿಮಗೆ ನಮ್ಮ ಹೋಮಿಯೋಪತಿನಲ್ಲಿ ದೊರಕುತ್ತೆ. ಸಮಸ್ಯೆ ಏನೇ ಇದ್ರೂ ಕೂಡ ಅದಕ್ಕೆ ಸರಿಯಾದಂಥ ಚಿಕಿತ್ಸೆಯನ್ನು ತೆಗೆದುಕೊಂಡ್ರೆ ಅದು 10 ವರ್ಷದ್ದಾಗಿದ್ರೂ ಪರವಾಗಿಲ್ಲ, ಅದನ್ನು ಹೋಗ್ಲಾಡಿಸುವಲ್ಲಿ ನಮ್ಮ ಹೋಮಿಯೋಪತಿ ಚಿಕಿತ್ಸೆ ನಿಮಗೆ ಸಹಕಾರಿಯಾಗುತ್ತೆ. ಎಸ್ ಡಾಕ್ಟರ್, ಇನ್ನು ಇವ್ರು ಕೇಳ್ತಾ ಇದ್ರು ತುಂಬಾ ಲಾಂಗ್ ಟರ್ಮ್ ಇರುವಂತದ್ದು ವಾಸಿ ಆಗುತ್ತಾ ಪರ್ಮನೆಂಟ್ ಆಗಿ ಅಂತ ಕೇಳ್ತಿದ್ರು. ಯಾವ ರೀತಿ ಚಿಕಿತ್ಸೆ ಇದೆ ನಮ್ಮ ಹೋಮಿಯೋಪತಿನಲ್ಲಿ ಸೋರಿಯಾಸಿಸ್ ಆಗಿರ್ಬೋದು? ಜನರಲಿ ಏನಾಗುತ್ತೆ ಅಂತಂದ್ರೆ ಯಾವುದೇ ಒಂದು ಸಮಸ್ಯೆಗಳು ಸುಮಾರು ವರ್ಷಗಳಿಂದ ಇದೆ ಅಂತಂದಾಗ ಪ್ರತಿಯೊಬ್ಬರಿಗೂ ಈ ಒಂದು ಕ್ವೆಶ್ಚನ್ ಕಾಡುವಂತದ್ದೇನೆ, ಇದು ಕ್ಯೂರ್ ಆಗುತ್ತೋ ಇಲ್ವೋ ಅಥವಾ ಯಾಕಂತಂದ್ರೆ ಅವರ ಸ್ವಂತ ಎಕ್ಸ್ಪೀರಿಯನ್ಸ್ ಅಲ್ಲಿ ಹಲವಾರು ಕಡೆ ತೋರಿಸಿರ್ತಾರೆ, ಎಲ್ಲ ಕಡೆನು ತೆಗೆದುಕೊಂಡಿರ್ತಾರೆ, ಪ್ರತಿ ಒಂದು ಚಿಕಿತ್ಸೆಗಳನ್ನು ಯಾರ್ಯಾರು ಎಲ್ಲೆಲ್ಲಿ ಹೇಳಿರ್ತಾರೆ ಎಲ್ಲ ಕಡೆ ಹೋಗಿ ಬಂದಿರ್ತಾರೆ. ಸೊ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿರುತ್ತೆ ಮತ್ತೆ ಪುನಃ ಕಾಣಿಸ್ಕೊಳ್ತಾ ಇರುತ್ತೆ. ಸೊ ಯಾವುದೇ ಒಂದು ಚರ್ಮದ ಸಮಸ್ಯೆಗಳು ಕಂಪ್ಲೀಟ್ ಆಗಿ ವಾಸಿಯಾಗಿದೆ ಅಥವಾ ನಿಮ್ಮ ದೇಹಕ್ಕೆ ಸೂಕ್ತವಾಗಿರುವಂತ ಚಿಕಿತ್ಸೆನೇ ಇತ್ತು ಅಂತಂತಂದಲ್ಲಿ ಕಲೆಗಳು ಕೂಡ ಕಂಪ್ಲೀಟ್ ಆಗಿ ಹೋಗ್ಬೇಕಾಗತ್ತೆ ಚರ್ಮದ ಸಮಸ್ಯೆಗಳಲ್ಲಿ, ಸ್ಪೆಷಲಿ ಸೋರಿಯಾಸಿಸ್ ಇದ್ದಲ್ಲಿ. ಸೊ ಕಲೆಗಳು ಕಂಪ್ಲೀಟ್ ಆಗಿ ಹೋಗಿದೆ ಅಂತಂದ್ರೆ ಆರಾಮಾಗಿರಿ, ಯಾವುದೇ ರೀತಿ ಅದು ವಾಪಸ್ ಬರ್ಲಿಕ್ಕೆ ಚಾನ್ಸೇ ಇರಲ್ಲ. ಒಂದು ಎರಡನೇದಾಗಿ ಎಲ್ಲಾ ತರದ ಚರ್ಮದ ಸಮಸ್ಯೆಗಳಿಗೆ ದಯವಿಟ್ಟು ಆಯಿಂಟ್ಮೆಂಟ್ ಕ್ರೀಮ್ಗಳನ್ನ ಅಥವಾ ಲೋಷನ್ಗಳನ್ನ ಹಚ್ಚಕ್ ಹೋಗ್ಬೇಡಿ. ಯಾಕಂದ್ರೆ ಆಲ್ರೆಡಿ ಚರ್ಮದಲ್ಲಿ ಇನ್ಫೆಕ್ಷನ್ ಆಗಿರುತ್ತೆ, ಅದ್ರ ಮೇಲೆ ನೀವು ಕೆಮಿಕಲ್ಸ್ ಇರುವಂತ ಆಯಿಂಟ್ಮೆಂಟ್ ಆಗಿರ್ಬೋದು, ಕ್ರೀಮ್ಗಳನ್ನ ಲೋಷನ್ಗಳನ್ನ ಹಾಕಿದಾಗ ಏನಾಗುತ್ತೆ, ನೀವಾಗಿ ನೀವೇನ್ ಮಾಡ್ತೀರಾ, ಇನ್ಫೆಕ್ಷನ್ ಮೇಲೆ ಇರುವಂತ ಪದರಲ್ಲಿ ಇರುವಂತ ಇನ್ಫೆಕ್ಷನ್ ಚರ್ಮದಲ್ಲಿ ಅದನ್ನ ಆರನೇ ಲೇಯರ್ ಏಳನೇ ಲೇಯರ್ಗೆ ತಳ್ಳುತ್ತಾ ಹೋಗ್ತೀರಾ. ಸೊ ಅದೇನಾಗತ್ತೆ, ಒಂದನೇ ಹಂತದಲ್ಲಿ ಇರುವಂತ ಸೋರಿಯಾಸಿಸ್ ಅನ್ನ ನೀವು ಅತಿ ಹೆಚ್ಚಾಗಿ ಆಯಿಂಟ್ಮೆಂಟ್ ಕ್ರೀಮ್ ಹಚ್ಚುತ್ತಾ ಹೋದಾಗ ಅದು ಮೂರನೇ ಅಥವಾ ನಾಲ್ಕನೇ ಹಂತದಲ್ಲಿ ಹೋಗಿ ತದನಂತರ ಕಾಂಪ್ಲಿಕೇಶನ್ ಈಡ್ ಮಾಡ್ಕೊಡತ್ತೆ. ಸೊ ನಮ್ಮ ಹೋಮಿಯೋಪತಿಯಲ್ಲಿ ನಾವ್ ಏನ್ ಮಾಡ್ತೀವಿ ಅಂದ್ರೆ ಯಾವುದೇ ಕಾರಣಕ್ಕಾಗಿ ಮೇಲ್ಗಡೆ ಹಚ್ಕೊಳ್ಳಕ್ಕೆ ಖಂಡಿತವಾಗ್ಲೂ ಕೊಡಲ್ಲ. ಒಂದು 5-10% ಅಲ್ಲಿ ಮಾತ್ರನೇ ಕಂಪ್ಲೀಟ್ ಬಾಡಿ ಸೋರಿಯಾಸಿಸ್ ಆಗಿತ್ತು ಅಂದ್ರೆ ಸ್ಕ್ಯಾಲ್ಪ್ ಇಂದ ಹಿಡಿದು ತಲೆಯಿಂದ ಹಿಡಿದು ಪಾದದವರೆಗೂ ಸೋರಿಯಾಸಿಸ್ ಹರಡಿತ್ತು ಅಂದಾಗ ಮಾತ್ರನೇ ಒಂದು ಆಯಿಲ್ ಕೊಡ್ತೀವಿ, ಹೊರತಾಗಿ ಯಾವುದೇ ರೀತಿ ಕೆಮಿಕಲ್ಸ್ ಇರುವಂತ ಯಾವುದೇ ಮೆಡಿಸಿನ್ಸ್ ನ ನಾವು ಬಳಸಲ್ಲ. ಒಂದು ಎರಡನೇದಾಗಿ ಯಾವುದೇ ರೀತಿ ಕ್ರೀಮ್ ಆಯಿಂಟ್ಮೆಂಟ್ ಲೋಷನ್ ನ ನಾವು ಖಂಡಿತವಾಗ್ಲೂ ಇದಕ್ಕೆ ಕೊಡಲ್ಲ. ಯಾಕಂದ್ರೆ ಚರ್ಮದ ಏಳನೇ ಲೇಯರ್ ಇಂದ ಹಿಡಿದು ಮೊದಲನೇ ಲೇಯರ್ ವರ್ಗೂ ಅದು ಕಂಪ್ಲೀಟ್ ಆಗಿ ಇನ್ಫೆಕ್ಷನ್ ಹೊರಟೋಗ್ಬೇಕಾಗತ್ತೆ. ಅಲ್ಲಿರುವಂತಹ ಬಿಳಿ ರಕ್ತ ಕಣಗಳನ್ನ ಹೆಚ್ಚು ಮಾಡಿದ್ರೆ ಕಂಪ್ಲೀಟ್ ಆಗಿ ಸೋರಿಯಾಸಿಸ್ ಹೊರಟೋಗ್ಬಿಡತ್ತೆ. ಖಂಡಿತ ಡಾಕ್ಟರ್, ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ ಸೋರಿಯಾಸಿಸ್ ವಿಟಿಡಿಯೋ ಬಗ್ಗೆ. ಧನ್ಯವಾದಗಳು. ನಮಸ್ಕಾರ. ಎಸ್ ವೀಕ್ಷಕರೇ, ಚರ್ಮದ ಅಂದವನ್ನ ಕಾಪಾಡಿಕೊಳ್ಳೋದು ಬಹಳಷ್ಟು ಸೂಕ್ಷ್ಮ ಒಂದು ವಿಚಾರ ಅಂತ ಹೇಳ್ಬೋದು. ಆದ್ರಿಂದ ಸೂಕ್ತವಾದಂತಹ ಚಿಕಿತ್ಸೆಯನ್ನ ತೆಗೆದುಕೊಂಡು ನುರಿತ ವೈದ್ಯರನ್ನ ಭೇಟಿ ಮಾಡಿ ನಮ್ಮ ಹೋಮಿಯೋಪತಿ ಶಾಖೆನಲ್ಲಿ ಖಂಡಿತವಾಗ್ಲೂ ಚರ್ಮದ ರೀತಿಯಾದಂತಹ ಈ ಒಂದು ಸೋರಿಯಾಸಿಸ್ ಆಗಿರ್ಬೋದು, ವಿಟಿಲಿಗೋ ಆಗಿರ್ಬೋದು, ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ಸ್ ಇದೆ, ನೆಗ್ಲೆಕ್ಟ್ ಮಾಡಕ್ ಹೋಗ್ಬಿಡಿ, ಆದಷ್ಟು ಬೇಗ ಚಿಕಿತ್ಸೆಯನ್ನ ತೆಗೆದುಕೊಳ್ಳಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮತ್ತೊಂದು ಆರೋಗ್ಯಕರ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗ್ತೀವಿ. ಅಲ್ಲಿ ತನಕ ತಪ್ಪದೆ ನೋಡ್ತಾ ಇರಿ ಆಯುಷ್ ಟಿವಿ. ಇದು ಆರೋಗ್ಯಕರ ಜೀವನ ಶೈಲಿಗಾಗಿ. ನಮಸ್ಕಾರ.